இன்றைக்கு சுருக்கமாக நாம் தியானிக்கலாம். கடந்த வாரம் நான் கர்த்தருடைய இந்த வருஷம் தேவன் நமக்கு கொடுத்துக்க வாக்கு தத்தத்தை நாம் சிந்தித்தோம். அதன் அடிப்படையிலே மறுபடியும் இன்றைக்கு பேச விரும்புகிறேன். சகரியா 4:6 நாம் படிக்கலாம். சகரியா 4:6 நான் படிக்கிறேன். கர்த்தர் இந்த வருஷம் நமக்கு சின்ன சின்ன ஆரம்பங்கள், அற்பமான ஆரம்பங்கள், சின்ன சின்ன ஆரம்பங்களை குறித்து நான் மகிழ்ந்திருக்கிறேன் என்று கர்த்தர் நமக்கு வாக்கு கொடுத்திருக்கிறார். கர்த்தர் ஈ வருஷத்தில் நமக்கு சின்ன சின்ன ஆரம்பங்களில், அல்பவாத ஆரம்பங்களில் நான் சந்தோஷப்படுத்தேனே என்று ஹேளிதாரே. ஹல்லேலூயா, ஹல்லேலூயா. சின்ன சின்ன ஆரம்பங்களா இருந்தாலும், சின்ன சின்ன ஆரம்பங்களாகிதரோனு, தரிசனம் பெரிய தரிசனம் தான். தரிசனவு தொட்டதாகே இருக்குது. ஹல்லேலூயா, ஹல்லேலூயா. கையில விட்டு கர்த்தரை ஸ்தோத்தரிமா. ஹல்லேலூயா, ஹல்லேலூயா. சின்ன சின்ன ஆரம்ப இருந்தாலும், சின்ன சின்ன ஆரம்பங்களாகிதரும் தரிசனம் பெரிய பர்வதமே. நீ எம்மாத்திரம் உன்னை சமபூமி ஆக்குவேன் என்பதுதான் தரிசனம். தர்சன தொட்டதாகி தொட்ட பெட்டவாகிதரும் நீ எஸ்டரவனு நீ நெலசம மாடுவேனு என்பதே தர்சன. எல்லாரும் சொல்லுங்க, பெரிய பர்வதமே, பெரிய பர்வதமே, நீ எம்மாத்திரம், நீ எம்மாத்திரம், எனக்கு முன்பாக, எனக்கு முன்பாக நீ சமபூமி ஆவாய். கன்னடால ஹேல்ரி, ದೊಡ್ಡ ಪರ್ವತವೇ ನೀನು ಎಷ್ಟರವನು ನನ್ನ ಮುಂದೆ ನೀನು ಸಮನೆಲವಾಗುವೆ. ಅದುದಾನ್ ದರ್ಶನಂ, ಅದೇ ದರ್ಶನ. ದರ್ಶನಂ ಕುಂಜಿ ಹೋಗವಲ್ಲೇ, ದರ್ಶನ ಯಾವತ್ತು ಕುಂದಿ ಹೋಗುವುದಿಲ್ಲ. ಅನ್ನ ಬೆರಿಯ ದರ್ಶನತೆ ಪಾರ್ತಿಟ್ಟು, ಈ ದೊಡ್ಡ ದರ್ಶನವನ್ನ ನೋಡಿ, ಓ ಇದು ಎನ್ನಾಲ ಮುಡಿಯುಮಾ, ಓ ಇದು ನನ್ನಿಂದ ಸಾಧ್ಯ. ಎನ್ನಡೆ ಕರತಲ ಇರಕದ ಸಿನ್ನ ಒಂದು ಸುತ್ತಿಯಲ್ ದಾನೆ, ನನ್ನ ಕೈಯಲ್ಲಿರುವುದು ಒಂದು ಚಿಕ್ಕ ಸುತ್ತಿಗೆ ಅಲ್ಲವೇ. ಓ ಇಂದ ಬೆರಿಯ ಕೋಲಿಯಾತ, ಓ ಇಷ್ಟು ದೊಡ್ಡ ಕೋಲಿಯಾತ. ಓ ನಮಗಿಟ್ ಇರಕರ ಆಳಲ್ಲ 4 ಅಡಿ 5 ಅಡಿ ಹೈಟ್ ದಾನೆ, ಇಂದ ಕೋಲಿಯಾತ ಎಬಡಿ ಜೈಕ ಮುಡಿಯೋ. ನಮ್ಮ ಬಳಿ ಇರುವ ಜನರೆಲ್ಲ ಬರಿ 4 ಅಡಿ 5 ಅಡಿ ಜನದವರು ಈ ಗೋಲಿಯಾತನನ್ನು ಹೇಗೆ ಜಯಿಸುವುದು? ಓ ಇಂದ ಎಗಿಪ್ತಿನ ರಾಣುವಮಾ, ಓ ಇಷ್ಟು ಐಗುಪ್ತದ ಸೈನ್ಯವ ಕೈಲ ಎನ್ನ ಇರುಕೆ, ನನ್ನ ಕೈಯಲ್ಲಿ ಏನಿದೆ, ನಾನು ಎಪಡಿ ಇಂದ ಪಾರ್ವನಕ್ಕೆ ಮುಂಭಾಗ ನಿರ್ಕ ಮುಡಿಯೋ, ನಾನು ಹೇಗೆ ಈ ಪರೋಹನ ಮುಂದೆ ನಿಲ್ಲುವುದು ಎಂದು ಸೊಲ್ಲಿ ಸೋರ್ಂದು ಹೋಗಿ ತನ್ನುಡಿಯ தன்னுடைய இயலாமையையும் பிரச்சனையை பெரிதாயும் பார்த்திருக்கிற ஜனங்களை பார்த்து கர்த்த சொல்லுகிறார். தான் சோத்து ஹோகி தன்னிந்த கையல் ஆகாத ஸ்தித்தியன்னு நோடிருவ ஜனரன்னு ஹேளுத்து நோடி ஹேகே ஹேளுத்தாரு கர்த்த சொல்லுகிறார். கர்த்தர் ஹீகே ஹேளுத்தாரு, சின்ன சின்ன ஆரம்பங்களை பார்த்து நான் மகிழ்ந்திருக்கிறேன். சின்ன சின்ன ஆரம்பங்களனு நோடி நான் சந்தோஷப்படுத்தேன். நாம் விசுவாசித்து, நாம் நம்பிக்கையில், சின்ன சின்ன ஆரம்பங்களை நாம் ஆரம்பிக்க வேண்டும், எதிர்பார்க்க வேண்டும். சின்ன சின்ன ஆரம்பங்களனு நாம் நோடபேக்கு, நாம் எதிரு படிப்போம். அப்பொழுது அவர் செருபாபேலுக்கு சொல்லப்படுகிற, செருபாபேல் என்றால் நீங்களும் நானும் தான், செருபாபேலுக்கு சொல்லப்படுகிறது என்னவென்றால், கர்த்தருடைய வார்த்தை என்னவென்றால், பலத்தினாலும் அல்ல, பராக்கிரமத்தினாலும் அல்ல, என்னுடைய ஆவியினாலே ஆகும் என்று சேனைகளின் கர்த்தர் சொல்லுகிறார். ಪರಾಕ್ರಮದಿಂದ ಬಲ ಬಲ ಪರಾಕ್ರಮದಿಂದಲ್ಲ ಬಲದಿಂದಲ್ಲ ನನ್ನ ಆತ್ಮದಿಂದಲೇ ಎಂಬುದು ಸೇನಾಧೀಶ್ವರನಾದ ಯೆಹೋವನು ನುಡಿ ಎಂಬ ಮಾತುಗಳನ್ನು ಯೆಹೋವನು ಜೆರುಬ್ಬಾಬೆಲನಿಗೆ ಹೇಳಿದನು. ಹಲ್ಲೆಲೂಯಾ, ಹಲ್ಲೆಲೂಯಾ. ಎಲ್ಲರೂ ಸೊಲ್ಲುಂಗ, ಎನ್ನುಡೆಯ ಬಲತಿನಾಲ್ ಅಲ್ಲ, ಎನ್ನುಡೆಯ ಬಲತಿನಾಲ್ ಅಲ್ಲ, ಎನ್ನುಡೆಯ ಪರಾಕ್ರಮತಿನಾಲ್ ಅಲ್ಲ, ಎನ್ನುಡೆಯ ಪರಾಕ್ರಮತಿನಾಲ್, ದೇವನುಡೆಯ ಆವಿನಾಲೇ ಆಗೋ, ದೇವನುಡೆಯ ಆವಿನಾಲೇ ಆಗೋ, ದೇವನುಡೆಯ ಆವಿನಾಲೇ, ದೇವನುಡೆಯ ಆವಿನಾಲೇ, ಎನ್ನುಡೆಯ ವಾಳ್ಕೆಲೇ, ಎನ್ನುಡೆಯ ವಾಳ್ಕೆಲೇ, ಪೆರಿಯ ಕಾರ್ಯಗಳು ನಡಕೋ, ಪೆರಿಯ ಕಾರ್ಯಗಳು, ದೇವನುಡೆಯ ಆವಿನಾಲೇ, ದೇವನುಡೆಯ ಆವಿನಾಲೇ, பெரிய காரியங்களை நான் செய்வேன், பெரிய காரியங்களை நான் செய்வேன். கைகளை தட்டி கர்த்தரை ஸ்தோத்தரிப்போம் எல்லாரும் உற்சாகமாய். ஆமென், ஆமென், ஹல்லேலூயா, ஹல்லேலூயா. பெரிய காரியங்களை நான் காண்பேன், தொட்ட காரியங்களை நான் நோடுவேனோ. பெரிய பர்வதமே, தொட்ட பர்வதமே, உன்னை இயேசுவின் நாமத்திலே, நின்னு இயேசுவின் நாமத்திலே சமபூமியாக்குவேன், சமநில மாடுவேனோ. என்னை கொண்டு கர்த்தர் செய்து நிறைவேற்ற வேண்டிய எல்லாவற்றையும் நான் செய்து நிறைவேற்றுவேன். நம்ம மூலக தேவரு மாடபேக்கின்றிரு எல்லா காரியங்களையும் நான் மாடி முகிசுவேனோ. நமக்கு பலன் இல்லைதான், நமக்கு பலவில்லவே. அதான் கர்த்தர் சொல்லுகிறார், கர்த்தர் ஹேளிதாரே, பலத்தினால் அல்ல, பலதிந்தல்ல, என்னுடைய ஆவியினாலே ஆகும், நான் ஆத்மதிந்த நான் உன் மூலமாய் செய்வேன், நான் நின்ன மூலக மாடுத்தேன். ஆனால் நாம் செய்ய வேண்டும், ஆதரி நாவு மாடபேக்கு. ஹல்லேலூயா, ஹல்லேலூயா. 7வது வசனம், பெரிய பர்வதமே, நீ எம்மாத்திரம், செருபாபேலுக்கு முன்பாக சமபூமி ஆவாய், தலைக்கல்லை அவன் கொண்டு வருவான், அதற்கு கிருபை உண்டாவதாக என்று ஆர்ப்பரிப்பார்கள் என்றார். தொட்டப்பெட்டவே நீனு யாரு ஜெருபாபேலன முந்தே நிலசமவாகுவே, அவனு கலசவன்னு கலசத கல்லன்னு கோலாகலத்தொடனே மெரவணிகை மாடுவனு, இதர மேலே தேவர தயை இரலி என்று ஹேளிதனு. இந்த பிக்சர்ல செருபாபேல் ஒரு சாதாரண ஒரு ஆள், இந்த பிக்சர்ல ஜெருபாபேலன ஒப்ப சாதாரண அவனுக்கு சப்போர்ட்டாக திரள் கூட்டம் இல்லை, அவருக்கு சப்போர்ட்டாக ஒரு தொட்ட ஜனசங்கை இல்லை. எதிரிகள் அவனுடைய வேலையை கெடுக்க வேண்டும்
ನೆನೆಯುತ್ತವರ್ಗಳು ಅನೇಕರಾಗಿರುತ್ತಾರೆ ಅವನಿಗೆ ವಿರೋಧವಾಗಿ ಶತ್ರುಗಳು ಅವನ ಕೆಲಸವನ್ನು ಕೆಡಿಸಬೇಕೆಂದಿದ್ದವರು ಅನೇಕರಿದ್ದರು ಆದರೆ ಅವನ ಹೃದಯದಲ್ಲಿ ಕರ್ತನ ಕೊಟ್ಟ ದರ್ಶನಂದ ಅವನ ಹೃದಯ ಅದು ಮಟ್ಟನಾ ಇರುತ್ತೆ ಆದರೆ ಅವನ ಹೃದಯದಲ್ಲಿ ಕರ್ತನ ಕೊಟ್ಟ ದರ್ಶನ ಅದು ಮಾತ್ರ ಅವನ ಹೃದಯದಲ್ಲಿ ಆ ದರ್ಶನತೆ ನಂಬಿ ಅವನ ಕೂಡ ಇರುವ ವೆಗಸಿಲ ಜನಗಳು ಆ ದರ್ಶನವನ್ನು ನಂಬಿ ಅವನ ಜೊತೆ ಇದ್ದವರು ಅಲ್ಪ ಮಾತ್ರದ ಜನರು ಅವರುಗಳು ಅರ್ಪಮಾಯ್ ಸಿಂಪಲ್ ಆಗಿ ಅಂತ ವೇಳೆಯ ಆರಂಭಿಕರಾರ್ಗಳು ಅವರು ತುಂಬಾ ಸಿಂಪಲ್ ಆಗಿ ಕೆಲಸವನ್ನು ಆರಂಭಿಸುತ್ತಾರೆ ಅಂತ ವೇಳೆಯ ಆರಂಭಿಕ ಅಂತ அந்த காம்பவுண்ட் இடிந்து கிடக்கிறது தேவாலயம் இடிந்து கிடக்கிறது இடிந்து கிடக்கிற வரைக்கும் யாருக்கும் எந்த பிரச்சனையும் இல்ல தேவாலயத கோடையும் பித்தித்து அது அஷ்டர் வரைக்கும் அவர்கள் யாருக்கும் ஏனோ சமஸ்ய இல்ல எப்போது அதை கட்ட ஆரம்பித்தார்களோ ஆதரவு யாவாக அதன் கட்டலு ஆரம்பிச்சதரோ அப்ப ரோட்ல போற எல்லாருக்கும் பிரச்சனை ஆக தாரியலி ஹோகுவ எல்லாருக்கும் சமஸ்ய இவன் எதுக்கு கட்டுறான் இது யாக்கி கட்டுறான் இவன் என்ன பெரிய ஆளாவா பாக்குறான் இவன் என்ன தொட்டவனாக கேஸ் நடத்துறான் இவன் குறித்து என்ன நினைக்கிறான் தன்னை குறித்து இவன் தன் பக்கம் ஏன் அன்கொள்தா இதானே இவ்வளவு நாள கட்டாம இருந்தா இவன் கட்டிடுவானோ ஓ இஷ்டு தினா கட்டதே இதுதானே இவன் கட்டுபிடித்தானோ எங்க தாத்தா எல்லாம் கட்ட முடியாத இவன் நேத்து வந்த சின்ன பைய கட்டிடுவானோ நம்ம தாத்தா எல்லாம் கட்டாக்காகல இவன் நெண்ணே வந்த சன்ன உடக இவன் கட்டுபிடித்தானோ இவன் கட்டி பெரிய ஆளாக பாக்குறானோ இவன் கட்டி தொட்டவனாகக்க நோடுதா இதானோ இவன் கட்டி இவன் ராஜாவாக பாக்குறானா இவன் அதன கட்டி ராஜனாகಬೇಕು ಅಂದುಕೊಂಡಿದ್ದானோ இப்படி எல்லாரும் பிரச்சனை பண்றாங்க ಹೀಗೆ எல்லாரும் சமஸ்யை ಮಾಡ್ತಾ ಇದ್ದರು ஆனால் நாம் ஜனங்கள் சொல்லுகிற வார்த்தைகளை ரியாக்ட் பண்ணாமல் ಆದರೆ ನಾವು ಜನರು ಹೇಳುವ ಮಾತಿಗೆ ரியாக்ட் ಮಾಡದೆ ಅದಕ್ಕೆ பின்னால இருக்கிற பிசாசு அவர்களை அபிஷேகம் பண்ணி அவர்களை தூண்டி விடுகிறான் என்பதை உணர்ந்து கொள்ள வேண்டும் அவன ஹிந்துகடை இருந்த சைத்தானனு அவனನ್ನು தூடி அவனನ್ನು ಹೀಗೆಲ್ಲ ಮಾತನಾಡುವಂತೆ ಮಾಡುತ್ತಿದ್ದಾನೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು ಇದು ಜನಗಳೇ ಅವರಗಳಾಗಿ சொன்னால் ಇದು ಜನರೇ ಅವರಾಗಿ ಹೇಳಿದರೆ ಓಯ್ ಅವರನ್ನು பேசி ಅವರಿಗೆ சாப்பாடு கொடுத்து ஐஸ் வச்சு சரி பண்ணி அவர்களையும் சேர்த்துக்கலாம் ஹோகி ಅವರ ಬಳಿ ಮಾತನಾಡಿ ಅವರಿಗೆ ಸ್ವಲ್ಪ ಐಸ್ ಇಟ್ಟು ಅವರನ್ನು ನಮ್ಮ ಜೊತೆಗೆ ಸೇರಿಸಿಕೊಳ್ಳಬಹುದು ಆದರೆ ಇದು பேச்சிலும் அன்பினிலும் சாப்பாட்டிலும் ஐஸ் வைப்பதிலும் முடிகிற காரியம் அல்ல ಇದು ಮಾತಿನಲ್ಲಿಯೋ ಅಥವಾ ಐಸ್ ಇಡುವುದರಿಂದಲೋ ಅಥವಾ ಅವರ ಜೊತೆಗೆ ಇರುವುದರಿಂದಲೋ ನಡೆಯುವಂತ ಕೆಲಸವಲ್ಲ ಇದು ಅದೆಯೂ ತಾಂಡಿ ಅದಕ್ಕೆ ಪಿನ್ನಲ್ಲಿ ಇರುವ ಅಶುದ್ಧ ಆವಿ ಸೇಗರ ಕ್ರಿಯೆ ಇದು ಅದನ್ನು ದಾಟಿ ಅವರ ಜೊತೆ ಇರುವಂತ ಅಶುದ್ಧ ಆತ್ಮನು ಮಾಡುವಂತ ಕೆಲಸ ಇದು ಮನಿದ ಕ್ರಿಯೆ ಅಲ್ಲ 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 ಅದೆಯೂ ತಾಂಡಿ ಪುನಿತಮಾನದ ಅಶುದ್ಧ ಆವಿ ಕ್ರಿಯೆದು ಇದು ಇದು ಮನುಷ್ಯರ ಕ್ರಿಯೆ ಅಲ್ಲ ಅದನ್ನು ದಾಟಿ ಕನ್ನಡಲ ಪಾಕಲ ಅಂತ ಪಡತ ನೀಂಗೆ ಅರ್ಪಮಾನ ಆರಂಭತ್ತೆ ಇಲ್ಲ ಸಾಧಾರಣ ಚಿನ್ನ ಆರಂಭತ್ತಿನ ಅಂದ ನಾಳೆ ಯಾರ್ ಅಸಟ್ಟೈ ಪಣ್ಣ ಕೂಡು ಅಲ್ಪವಾದ ಕಾರ್ಯಗಳ ದಿನವನ್ನು ಯಾರು ಯಾರು ತಿರಸ್ಕರಿಸುವವರು ಯಾರು ಹಲ್ಲೆಲೂಯಾ ಹಲ್ಲೆಲೂಯಾ ಅರ್ಪಮಾನ ಆರಂಭತ್ತದೆ ಯಾರು ಅದು ಕೇವಲಮಾ ಎಲ್ಲರೂ ನೆನೆಕರ ಆಂಡೋರ್ ಸೊಲ್ಲುಗರ ಅದೇ ಅಸಟ್ಟೈ ಪಣ್ಣ ಮುಡಿಯುಮಾ ಅಲ್ಪ ಕಾರ್ಯಗಳನ್ನು ಅನೇಕರು ಕೇವಲವಾಗಿ ನೋಡುತ್ತಾರೆ ಅದನ್ನು ನಾವು ತಿರಸ್ಕರಿಸಲು ಸಾಧ್ಯವೇ ಎಂದು ಕೇಳುತ್ತಾರೆ ಇಂದ 20 ಬೇರ್ ಸೇಂದು ಇಂದ பெரிய ಕೋಟೆಯೇ ಕಟ್ಟಿರುವಾಂಗಲ ಇಂದ 20 ಬೇರ್ ಸೇಂದು ಇಂದ பெரிய தேவாலயத்தை கட்டிடுவாங்க இந்த ஏலேஜில் இருக்கிற 100 ஜனங்கள் சேர்ந்து பெங்களூர் சவுத்தையே பிடிச்சிருவாங்களா அப்படி என்று சொல்லி பிசாசும் அவன் கூட்டமும் பரிகாசம் பண்ணும் ಓ ಇಷ್ಟು 10 ಜನ ಸೇರಿ ಇದನ್ನು ಈ ದೇವಾಲಯವನ್ನು ಕಟ್ಟುಬಿಡುತ್ತಾರೆ ಇಷ್ಟೆಲ್ಲ ಜನರು ಮಾಡಿ ಇದನ್ನೆಲ್ಲ ಮಾಡಿ ಮುಗಿಸುತ್ತಾರೆ ಈ ಎಲ್ಎಜಿ ಸಭೆಯವರು ಸೌತ್ ಇಂಡಿಯಾನ ಸೌತ್ ಬೆಂಗಳೂರನ್ನು ಹಿಡಿಯಲು ಸಾಧ್ಯವ ಅಂತ ಈಗೆಲ್ಲರೂ ಸೈತಾನನ್ನು ಮಾತನಾಡಲು ಬಲ್ಲನು ಆದರೆ ಕರ್ತನು ಹೇಳುತ್ತಾನೆ ಚಿನ್ನ ಒಂದು ಕ್ರಿಯೆ ಸಿಲ ಜನಗಳ ಆರಂಭಿಕರ ಕ್ರಿಯೆಯೇ ನಾನ್ ಸಂತೋಷಮಾಯ್ ಪಾರ್ಕರೇ ಆ ಚಿಕ್ಕ ಕಾರ್ಯವನ್ನು ಸ್ವಲ್ಪ ಜನರು ಮಾಡಿ ಕೂಡಿ ಮಾಡುವಂತ ಆ ಕಾರ್ಯವನ್ನು ನಾನು ಸಂತೋಷವಾಗಿ ನೋಡುತ್ತೇನೆ ಎಂದು ಕರ್ತನು ಹೇಳಿದ್ದಾನೆ ಅಂತ ತೂಕು ನೂಲೈ ವೈತು ಅಂತ ಸುತ್ತಿಯ வைத்து கையில இருக்கிற சின்ன கற்களை வைத்து நீங்கள் ஆரம்பிக்க இந்த கிரியை நான் சந்தோஷமாய் பார்க்கிறேன் என்று கர்த்தர் சொல்கிறார் ஆ தூக்கத குண்டನ್ನು ಇಟ್ಟುಕೊಂಡು ಆ ಸಣ್ಣ ಕಲ್ಲುಗಳನ್ನು ಇಟ್ಟುಕೊಂಡು ನೀವು ಆರಂಭಿಸುವಂತ ಈ ಕೆಲಸವನ್ನು ನಾನು ಸಂತೋಷದಿಂದ ನೋಡುತ್ತೇನೆ ಎಂದು ಕರ್ತನು ಹೇಳಿದ್ದಾರೆ ಹಲ್ಲೆಲೂಯಾ ಹಲ್ಲೆಲೂಯಾ ನಮ್ಮ ಮನದೈ ನಮ್ಮ ಮನಸ್ಸನ್ನು ஒரு தீர்க்கமான தரிசனத்திலே நாம் செட் பண்ண வேண்டும் ಒಂದು ದೀರ್ಘವಾದ ದರ್ಶನದಲ್ಲಿ ನಾವು ಸೆಟ್ ಮಾಡಬೇಕು எப்படி வரோ அப்படியே வாழலாம் காற்றடிக்கிறது போல போகலாம் என்று சொல்லி ஒரு கூட்டம் வாழ்ந்து கொண்டிருக்கிறது ಹೇಗೆ ಬರುತ್ತದೋ ಹಾಗೆ ಮಾಡೋಣ ಗಾಳಿ ಬೀಸುವ ದೆಸೆಯಲ್ಲಿ ನಾವು ಹೋಗೋಣ ಅಂತ ಒಂದು ಕೂಟ ಜನರು ಹಾಗೆ ಇರುತ್ತಾರೆ ಅವರುಗಳು ಒಂದು ಡೈರೆಕ್ಷನ್ ಇಲ್ಲದ ಜನಗಳು ಅವರಿಗೆ ಒಂದು ಮಾರ್ಗವಿಲ್ಲದ ಜನರು ಅವರು ಅಲ್ಲ ಪರಿತಾಪ ಏನೆಂದರೆ ಸಭೆಯಲ್ಲಿ ಅನೇಕರು ಅಪಡಿದನ್ ಕಟ್ಟು ಕೊಡಕಪಟ್ಟಿರುತ್ತಾರೆ ಆದರೆ ಪರಿತಾಪದ ವಿಷಯ ಏನೆಂದರೆ ಸಭೆಗಳಲ್ಲೂ ಅಂತ ವಿಷಯಗಳನ್ನೇ ಕಲಿಸಿ ಕೊಡಲಾಗುತ್ತದೆ ಕ್ರಿಸ್ತವ ಜನಗಳು ಕ್ರಿಸ್ತರ ಜನರು ದರ್ಶನತಿನ ಅಡಿಪಡೆಯಲೆ ಓಡಾಮಲ್ ದರ್ಶನದ ಆಧಾರದಲ್ಲಿ ಓಡದೆ ಏನೋ ಟ್ರೈ ಪಣ್ಣುವೋ ಏನೋ ಪ್ರಯತ್ನ ಪಡೋಣ ಆಂಡ್ರೋಡೆ ಸಿದ್ಧಮಾನ ನಡ
நடக்கும் தேவர சித்தவாதரே நடையுத்ததே இல்லனா நடக்காது இல்லதிதரே நடையுதில்ல அப்ப ஆரம்பிக்கும் போதே 50-50 ல தான் ஆரம்பிக்கிறார்கள் ஆரம்பிசுவாகலே 50-50 எல்லே அதன ஆரம்பிசுதாரு அதுல என்ன பழி என்ன சொல்வது ஆண்டவருடைய சித்தமானால் ಅದರಲ್ಲಿ ಏನು ಹೇಳೋದು ದೇವರ ಚಿತ್ತವಿದ್ದರೆ ನಡೆಯುತ್ತದೆ ಅದೇ ಕೆಡುಕರದ ಪಿಸಾಸು ಅದನ್ನು ಕೆಡಿಸುವವನು ಸೈತಾನನು ಅರಿಯಾಮೆಯನಾಲೆ ಪಳಿ ಸೊಲ್ವದು ಆಂಡ್ರೋಡೆ ಸಿತ್ತಂ ಎಂದು ಸೊಲ್ವ ಆದರೆ ಗೊತ್ತಿಲ್ಲದೆ ಅದರ ತಪ್ಪು ಹರಿಸುವುದು ದೇವರ ಚಿತ್ತವಾದರೆ ಅಂತ ಹೇಳುವುದು ನಾವು ದೇವನಡತಲಿಂದ ದರ್ಶನತೆ ಪೆಟ್ಟು ನಾವು ದೇವರ ಬಳಿಯಿಂದ ದರ್ಶನವನ್ನು ಹೊಂದಿಕೊಂಡು ಅಂದ ಅದನ್ನು ವೈತು ನಮ್ಮ ಮನದೆ ಪುದಿದಾಕಿ ಅದನ್ನು ಇಟ್ಟುಕೊಂಡು ನಮ್ಮ ಮನಸ್ಸನ್ನು ನೂತನಪಡಿಸಿ ಮುಳು ಫೋಕಸ್ಡ್ ಆಗಿ ಅಂದ ಕಾರ್ಯತೆ ಸಿಂದಿತ್ತು ಜಬಿತ್ತು ಸೈಲ್ಪಡ ಆರಂಭಿಕ ವೇಂಡು ಪೂರ್ಣವಾಗಿ ಫೋಕಸ್ಡ್ ಆಗಿ ನಾವು ಅದನ್ನು ಚಿಂತಿಸಿ ಅದನ್ನು ಇಟ್ಟುಕೊಂಡು ಮಾಡಲು ಆರಂಭಿಸಬೇಕು ಎದುರ್ಕಾಲತಿನ ದರ್ಶನತಿನ ಅಡಿಪಡೆಯಲೇ ಉಂಗಳ್ ವಾಳ್ಕೆಯೇ ಡಿಸೈನ್ ಡಿಫೈನ್ ಪಣ್ಣಪಡ ವೇಂಡು ನಿಮ್ಮ ಭವಿಷ್ಯದ ದರ್ಶನ ಆಧಾರದಲ್ಲಿ ನಿಮ್ಮ ಜೀವನವು ಡಿಸೈನ್ ಮಾಡಲ್ಪಡಬೇಕು ಉಂಗಳ ಎಸ್ತರಾಗ ನಿಮ್ಮನ್ನು ಎಸ್ತರಾಗಿ ದಾನಿಯೇಲಾಗಿ ದಾನಿಯೇಲನಾಗಿ ಇಲ್ಲ ದಾವಿದೈ ಪೋಲ ಅಥವಾ ದಾವಿದನಂತೆ ಇಲ್ಲ ಯೋಸೇಫೈ ಪೋಲ ಅಥವಾ ಯೋಸೇಫನಂತೆ ಕರ್ತರ ಅಳೈತಿರುಪಾರಾನಾ ಕರ್ತರು ಕರೆದಿದ್ದರದರೆ ಉಂಗಳ್ ಸಿಂದನೈ ನಿಮ್ಮ ಚಿಂತನೆಗಳು ಉಂಗಳ್ ಕ್ರಿಯೆಯೈ ನಿಮ್ಮ ಕ್ರಿಯೆಗಳು ಉಂಗಳ್ ನಡಕೈ ನಿಮ್ಮ ನಡವಳಿಕೆಗಳು ಉಂಗಳ್ ಊಟಕಾರದಲ್ ಉಂಗಳ ಪಳಕವಳಕಣ್ಣ ಉಂಗಳ ನಂಬರ್ಗಳ್ ನೀವು ಕೂತುಕೊಳ್ಳುವುದು ನಿಮ್ಮ ಅಭ್ಯಾಸಗಳು ನಿಮ್ಮ ಸ್ನೇಹಿತರು ಎಪ್ಪೋ ಇಂದ ದರ್ಶನ ಉಂಗಳ ಹೃದಯತಲ ಬಂದದೋ ಯಾವಾಗ ಈ ದರ್ಶನ ನಿಮ್ಮ ಹೃದಯದಲ್ಲಿ ಬಂದಿತ್ತೋ ಅಂತಕ್ಕೆ ಇದೆಲ್ಲ ಮಾರ ಆರಂಭಿಕ ವೇಂಡು ಆವಾಗಲೇ ಇದೆಲ್ಲವೂ ಬದಲಾಗಲು ಆರಂಭಿಸಬೇಕು ನೆಟ್ಟು ವರೆಗೆ ಒಂದು ಡೈರೆಕ್ಷನ್ ಇಲ್ಲಾಮ ಒಂದು ದರ್ಶನ ಇಲ್ಲಾಮ ಕಾಟಡಿಪದ ಬಲ ಏನೋ ದಾನವ ಎಂದು ಹೋಯ್ತುಂದೆ ನಿನ್ನೆವರೆಗೂ ಯಾವುದೇ ಒಂದು ಮಾರ್ಗ ಗೊತ್ತಿಲ್ಲದೆ ಗಾಳಿ ಬಡಿಯುವ ದಿಸೆಯಲ್ಲಿ ನಾನು ಹೇಗೋ ಹಾಗೆ ಹೋಗುತ್ತಾ ಇದ್ದೆ ಇಂದಕ್ಕೆ ಕರ್ತರು ನನಗೆ ಒಂದು ಕನವು ಕೊಡುತ್ತ ಆದರೆ ಕರ್ತನು ಈಗ ನನಗೊಂದು ಕನಸನ್ನು ಕೊಡುತ್ತಾನೆ ಒಂದು ದರ್ಶನವನ್ನು ಕೊಡುತ್ತ ಒಂದು ದರ್ಶನವನ್ನು ಕೊಡುತ್ತಾನೆ ಒಂದು ದೀರ್ಘದರ್ಶನ ವಾರ್ತೆಯೇ ಕೊಡುತ್ತ ಒಂದು ಪ್ರವಾದನೆಯ ಮಾತನ್ನು ಕೊಟ್ಟಿದ್ದಾರೆ ನಾನು ದಾನಿಯೇಲ್ ನಾನು ದಾನಿಯೇಲ್ ನಾನು ದಾನಿಯೇಲ್ ನಾನು ದಾವಿದೆ ನಾನು ದಾವಿದೆ ನಾನು ಎಸ್ತರ್ ನಾನು ಎಸ್ತರ್ ಎಂದು ಸೊಲ್ಲಿ ಈಗ ಹೇಳಿ ಉಂಗಳುಡೆ ಸಿಂದನೈ ಪೇಚಿ ಪಾವನೈ ನಟ್ಪು ಉಟ್ಕಾರುವುದು ತೂಂಗುವುದು ಎಳುಂಬುವುದು ಎಲ್ಲ ಅಂದ ಫೋಕಸ್ಡ್ ಆಗಿ ನೀವು ಮಾತ್ರ ವೇಂಡು ನಿಮ್ಮ ಚಿಂತನೆ ನೀವು ಮಾತು ಕೂತುಕೊಳ್ಳುವುದು ನಿಮ್ಮ ಸ್ನೇಹಿತರು ಎಲ್ಲವನ್ನು ನೀವು ಫೋಕಸ್ಡ್ ಆಗಿ ಅದನ್ನು ಬದಲಾಯಿಸಬೇಕು ಅಪ್ಪಳದೆ ಆಗ ಉಂಗಳ ಮುಳು ಹೃದಯತೋಡು ಕರ್ತರೆ ನೀವು ವಾಂಜಿಕ ಆರಂಭಿಪೀರ್ಗಳ ನಿಮ್ಮ ಪೂರ್ಣ ಹೃದಯದಿಂದ ನೀವು ಕರ್ತರನ್ನು ಹಂಬಲಿಸಲು ಆರಂಭಿಸುವಿರಿ ಕರ್ತವೇ ನೀರ್ ಎನ್ನೈ ಕೊಂಡು ಸೈಯ ವೇಂಡಿಯದರ್ಕ ಎನ್ನುಡೆ ಮೂಳು ಶರೀರಮೂ ಎನ್ನುಡೆ ಮೂಳು ಮನದೂ ಎನ್ನುಡೆ ಮೂಳು ಉಣರ್ಚೆಯೂ ಸಗಲವಟ್ಟಿಯೂ ಕೀಳ್ಪಡುತ್ತಿ ಒಪ್ಪಕೊಡುಕ್ರೇನ್ ಕರ್ತನೆ ನೀವು ನನ್ನ ಮೂಲಕ ಮಾಡುವಂತ ಕ್ರಿಯೆಗಳು ನನ್ನ ಪೂರ್ಣ ಮನಸ್ಸನ್ನು ನನ್ನ ಪೂರ್ಣ ಭಾವನೆಗಳನ್ನು ನಾನು ಪೂರ್ತಿಯಾಗಿ ನಾನು ಒಪ್ಪಿಸಿಕೊಡುತ್ತೇನೆ ಎಂದು ಹೇಳಿ ಹಲ್ಲೆಲೂಯಾ ಹಲ್ಲೆಲೂಯಾ ಮೊದಲು ನೀವು ಒಂದು ತೀರ್ಮಾನ ಮಾಡಬೇಕು ಮೊದಲು ನೀವು ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು ಎನ್ ವಾಳ್ಕೈ ಇನಿ ಇನ್ ದ ಡೈರೆಕ್ಷನ್ ಲ ಪೋಗೋ ನನ್ನ ಜೀವನ ಇನ್ನು ಮುಂದೆ ಇದೇ ಡೈರೆಕ್ಷನ್ ಅಲ್ಲಿ ಹೋಗುತ್ತದೆ ಹಲ್ಲೆಲೂಯಾ ಹಲ್ಲೆಲೂಯಾ ಡಾಕ್ಟರ್ ಏನ ಸೊನ್ನಾಲಂ ಪರವಾಗಿಲ್ಲ ಡಾಕ್ಟರ್ ಏನೇ ಹೇಳಿದರೂ ಪರವಾಗಿಲ್ಲ ಆ ಮಷಿನ್ ಏನ ರಿಪೋರ್ಟ್ ಕೊಡುತ್ತಾಲಂ ಪರವಾಗಿಲ್ಲ ಆ ಮಷಿನ್ ಯಾವುದೇ ರಿಪೋರ್ಟ್ ಕೊಟ್ಟರೂ ಪರವಾಗಿಲ್ಲ ನಾನು ಸುಖಮಾವೇ ನಾನು ಸ್ವಸ್ಥವಾಗುವೆನು ನಾನು ಬಾಳ್ದಿರುಪೇ ನಾನು ಜೀವಿಸಿರುವೆನು ನಾನು ಚಳಿತಿರುಪೇ ನಾನು ಸೌಖ್ಯದಿಂದಿರುವೆನು ನಾನು ಮುನ್ನೇರುವೆ ನಾನು ಮುಂದಕ್ಕೆ ಹೋಗುವೆನು ನಾನು ವೆಚ್ಚಿ ಇಡುಪೇ ನಾನು ಜಯವನ್ನು ಕಾಣುವೆನು ಮೊದಲ ಅಂದ ಒಂದು ಕ್ಲಿಯರ್ ಕಟ್ ಫೋಕಸ್ ಅಂಡರ್ಸ್ಟ್ಯಾಂಡಿಂಗ್ ನಮಕ್ಕಳೇ ಉಂಟಾಗಬೇಕು ಇಂಥ ಒಂದು ಕ್ಲಿಯರ್ ಕಟ್ ಫೋಕಸ್ ನಿಮ್ಮಲ್ಲಿ ಉಂಟಾಗಬೇಕು ಹಲ್ಲೆಲೂಯಾ ಹಲ್ಲೆಲೂಯಾ ಎಪ್ಪಡಿ ಸುನ್ನೆಲೆಗಳು ತೋಂಟಿನಾಲೂ ಯಾವುದೇ ಸಂದರ್ಭಗಳನ್ನು ನೀವು ನೋಡಿದರೂ ದೇವನ್ ಎನ್ನೈ ಕೊಂಡು ಸೈಯ ಮುಡಿತದೆ ಸೈಯ ನೆನೆತದೆ ಸೈದು ಮುಡಿಕುಂಬಡಿ ನಾನು ಎನ್ನೈ ಒಪ್ಪಿಕೊಡುಕರೆ ದೇವರು ನನ್ನ ಮೂಲಕ ಮಾಡಬೇಕೆಂದಿರುವುದನ್ನು ನನ್ನ ಮೂಲಕ ಮಾಡಲು ನಾನು ಒಪ್ಪಿಸಿಕೊಡುತ್ತೇನೆ ಅಂತ ಡಿಸಿಷನ್ ನಮ್ಮ ಹೃದಯದಲ್ಲಿ ನಾವು ಎಡುಪದೇ ಒಂದು பெரிய ஒரு ಪ್ರಾಜೆಕ್ಟ್ ಉಂಗಳಿಗೆ ತಿಳಿಯುಮಾ ಇಂಥ ಒಂದು ತೀರ್ಮಾನವನ್ನು ನಾವು ಹೃದಯದಲ್ಲಿ ಮಾಡುವುದೇ ಒಂದು ದೊಡ್ಡ ಪ್ರಾಜೆಕ್ಟ್ ಅದು ನಿಮಗೆ ಗೊತ್ತಿದೆಯಾ ಏನೋ ದಾನವ ಎಂದು ಸೊಲ್ಲಿ ಎಪ್ಪಡಿಯೋ ಪರಂದೋಮ್ ಎಪ್ಪಡಿಯೋ ವಳಂದೋಮ್ ಎಪ್ಪಡಿಯೋ ವಾಳ್ದೋಮ್ ಎಂದು ಸೊಲ್ಲುಗ್ರ ಅನುಭವದಲ್ಲಿ ಇನಿಮೇಲ್ ನಾನು ಎಸ್ತೆ ನಾನು ಇಪ್ಪಡಿದಾನ್ ನಡಪೇನ್ ಇಪ್ಪಡಿದಾನ್ ಉಡುಪೇನ್ ಇಪ್ಪಡಿದಾನ್ ಪೇಸುವೇನ್ ಇಪ್ಪಡಿದಾನ್ ಇರುಪೇನ್ ಇಪ್ಪಡಿದಾನ್ ಸಾಪಿಡುವೇನ್ ಇಪ್ಪಡಿದಾನ್ ಪಾರ್ಪೇನ್ ಇದೈದೈದಾನ್ ವಾಚ್ ಪಣ್ಣುವೇನ್ ಇದೈದೈದಾನ್ ಎಳೆದುವೇನ್ ಎಂದು ಸೊಲ್ಲುಗ್ರ ಒಂದು ಡಿಸಿಷನ್ ದಟ್ಸ್ ದ ಫಸ್ಟ್ ಸ್ಟೆಪ್ ಹೇಗೋ ಹಾಗೆ ಇರುತ್ತೇನೆ ಅಂತ ಅಂತ ಅದು ಅಂಥವಲ್ಲದನ್ನೆಲ್ಲ ನಾವು ಬಿಟ್ಟು ಬಿಟ್ಟು ನಾನು ಇನ್ನು ಮುಂದೆ ಎಸ್ತರಾಗಿರುತ್ತೇನೆ ಹೀಗೇ ನಡೆಯುತ್ತೇನೆ ಹೀಗೇ ಮಾತನಾಡುತ್ತೇನೆ ಹೀಗೇ ಉಡುಪನ್ನು ಉಡುತ್ತೇನೆ ಇದನ್ನೆಲ್ಲ ಮಾಡುತ್ತೇನೆ ಎಂಬುದು ಒಂದು ಡಿಸಿಷನ್ ಮಾಡುತ್ತೀವಲ್ಲ ಅದು ಒಂದು ದೊಡ್ಡ ತೀರ್ಮಾನವಾಗಿರುತ್ತದೆ ಮೂರು ಮಣಿಕೆ ಜಪತ್ಗೆ ಎಳಮಣ್ಣು ಸೊನ್ನ ಬೆಳಗ್ಗೆ ಮೂರು ಗಂಟೆಗೆ ಪ್ರಾರ್ಥನೆಗೆ ಹೇಳಬೇಕು ಎಂದರೆ ನೈಟ್ ಲೋ ಪತ್ತು ಮಣಿಕಾದ ಬೆಡ್ಲ ಪಡುತ್ತಾಗಣೋ ಅಪ್ಪಡಿನ್ ಸೊನ್ನ ಒಂದು ಹತ್ತು ಗಂಟೆಗಾದರೂ ಬೆಡ್ಡಲ್ಲಿ ನಾನು ಮಲಗಬೇಕು ಎನ್ನುವುದಾದರೆ ಅದು ಒಂದು ತೀರ್ಮಾನ ಅದೊಂದು ತೀರ್ಮಾನ ಒಂಬತ್ತು ಮಣಿಕೆ ಎಟ್ಟರ ಮಣಿ ಒಂಬತ್ತು
ಒಂಬತ್ತು ಮಣಿಗೆ ಸಾಪಿಡ ಡೈನಿಂಗ್ ಟೇಬಲ್ ಕಾರಣ. ಹಾಗಾದ್ರೆ ಎಂಟೂವರೆಗೆಲ್ಲ ನೀವು ಊಟ ಮಾಡಲು ಡೈನಿಂಗ್ ಟೇಬಲ್ ಅಲ್ಲಿ ಕೂರಬೇಕು. ಅದು ಒಂದು ತೀರ್ಮಾನ. ಹಾಗಾದ್ರೆ ಇದೊಂದು ತೀರ್ಮಾನ. ಅದಕ್ಕೇಟವಾರ ನಮ್ಮ ವೇಲೆಗಳೆಯೂ ಪೇಚೆಯೂ ಫೋನೆಯೂ ಎಲ್ಲಾವತ್ತೆಯೂ ಕುರೈತು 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 ಕಂಟ್ರೋಲ್ ಪಣ್ಣಿ ಒಂಬತ್ತು ಮಣಿಗೆ ಟಾನು ಬೈ ಡೈನಿಂಗ್ ಟೇಬಲ್ ಕಾರಣ. ಅದಕ್ಕೆ ತಕ್ಕ ಹಾಗೆ ನಮ್ಮ ಮಾತುಗಳನ್ನ ನಮ್ಮ ಫೋನ್ ಅನ್ನ ನಮ್ಮ ನಡವಳಿಕೆಗಳೆಲ್ಲ ಕಮ್ಮಿ ಮಾಡುತ್ತಾ ಬಂದು ಟಾನ್ ಅಂತ ಅಲ್ಲಿ ಎಂಟೂವರೆಗೆ ನಾವು ಡೈನಿಂಗ್ ಟೇಬಲ್ ಅಲ್ಲಿ ಕೂರಬೇಕು. ಅದೊಂದು ಡಿಸಿಷನ್, ಅದೊಂದು ತೀರ್ಮಾನ. ಅಂತ ತೀರ್ಮಾನದ ಅಡಿಪಡೆಯಲ್ಲಿ ನಮ್ಮ ನೇರತೆಯ ನಮ್ಮ ವೇಲೆಯ ಡಿಸಿಪ್ಲಿನ್ ಪಣ್ಣಿ ನಮ್ಮ ಫೋಕಸ್ಡ್ ಆಗಿ ಅದಲೇ ಮುನ್ನೇರ ಆರಂಭಿಕರೋ. ಆ ತೀರ್ಮಾನದ ಆಧಾರದಲ್ಲಿ ನಮ್ಮನ್ನು ನಾವು ಡಿಸಿಪ್ಲಿನ್ ಮಾಡಿಕೊಂಡು ಅದಕ್ಕೆ ಫೋಕಸ್ಡ್ ಆಗಿ ಅದರ ಮುಂದೆ ನಾವು ಹೋಗಲು ಆರಂಭಿಸಬೇಕು. ಈಗ ನಮ್ಮ ವರ್ಷಿಪ್ ಟೀಮ್, ಮೀಡಿಯಾ ಟೀಮ್ ಎಲ್ಲ ವಾರದಕ್ಕೆ ಒಂದು ನಾಳ್ ಬಂದು ಒಂದು ವೇಲೆ ಸೇವಾಂಗ ಸಾಯಂಕಾಲ. ಇಲ್ಲಿ ನಮ್ಮ ವರ್ಷಿಪ್ ಟೀಮ್ ಅವರು, ಮೀಡಿಯಾ ಟೀಮ್ ಅವರೆಲ್ಲ ವಾರಕ್ಕೆ ಒಂದು ಎರಡು ದಿನ ಬಂದು ಸಂಜೆಯಲ್ಲಿ ಕೆಲಸ ಮಾಡ್ತಾರೆ. ಅವರುಗಳಿಗೆಲ್ಲ 8:30 ಕ್ಯಾಂಪ್ ಚರ್ಚ್ಲಿಂದ ವೆಳಿಯೇ ಹೋಗೋಣ ಸಟ್ಟಂ ಪೋಟ್ರುಕೋ. ಅವರಿಗೆಲ್ಲ ಇದಕ್ಕೆ ಮೇಲೆ ವೇಲೆ ಸೇಯ ಕೂಡ. 8:30 ಅಂದ್ರೆ 8:30 ಇಂಗದ ಹೋಗಿ ಆವಣ್ಣನ ಸೊಲ್ಲಿ. ಅವರಿಗೆಲ್ಲ 8:30ಗೆಲ್ಲ ಎಷ್ಟು ಇನ್ನು ಮುಂದೆ ಇಲ್ಲಿ ಕೆಲಸ ಮಾಡಬಾರದು, 8:30ಗೆ ನಂತರ ನೀವು ಹೊರಗೆ ಹೋಗಬೇಕು ಅಂತ ನಾವು ಹೇಳಿದ್ದೇವೆ. ಅಪ್ಪದಾ ವೀಡ್ಲ ಹೋಗಿ 9:00 ಸಾಪಡ ಮುಡಿ ಅಬ್ಬದಾನೆ. ಆ ನಂತರವೇ ಅವರು 9 ಗಂಟೆಗೆಲ್ಲ ಹೋಗಿ ಮನೆಗೆ ಹೋಗಿ ಊಟ ಮಾಡಲು ಸಾಧ್ಯ. ಅಪ್ಪ 8:30ಗೆ ವೆಳಿಯ ಪೋಣ್ಣ 8:30ಗೆ ಹೊರಗೆ ಹೋಗಬೇಕಾದರೆ ಕ್ಯಾಬ್ಲ ಪೋರದ ಅಂತ ಏನ ಪಣ್ಣೋ? ಕ್ಯಾಬ್ಲಿ ಹೋಗಬೇಕಾದ್ರೆ ಏನು ಮಾಡಬೇಕು? 8:30ಗೆ ಕ್ಯಾಬ್ ಬುಕ್ ಪಣ್ಣ ಆರಂಭಿಕಣ. 8:30ಗೆ ಕ್ಯಾಬ್ ಬುಕ್ ಮಾಡಲು ಆರಂಭಿಸಬೇಕು. ಇದು 8:30 ಸುದ್ದಿಗಿಟೇ ಇರುಗ್ರದೆ. ಇದು 8:30 ವರೆಗೂ ಸುತ್ತುತ್ತಲೇ ಇದೆ. ಅಪ್ಪ 8:30ಗೆ ವೆಳಿಯವನ ಕ್ಯಾಬ್ ಬರಲ್ಲ, ಕ್ಯಾಬ್ ಬರಲ್ಲ, ಕ್ಯಾಬ್ ಬರಲ್ಲ, ಕ್ಯಾಬ್ ಬರಲ್ಲ. 8:50 ವರೆ ನಿಕ್ಕರದು. 8:30ಗೆ ಹೊರಗೆ ಹೋಗಿ ಅವ್ರು ಕ್ಯಾಬ್ ಬಂದಿಲ್ಲ ಕ್ಯಾಬ್ ಬಂದಿಲ್ಲ ಅಂತ 8:30 ವರೆಗೂ ಅಲ್ಲೇ ನಿಂತಿರ್ತಾರೆ. 9:00 ಹಿಂಗೆ ಕಿಳಂಬಿ ಹಂಗ ಬಿ 9:30ಗೆ ಹೋಗಿ ಸೇರಿಂದು 9 ಗಂಟೆಗೆ ಇಲ್ಲಿಂದ ಹೊರಟು ಅಲ್ಲಿ 9:30ಗೆ ಹೋಗಿ ಸೇರಿ ಹಿಂಗೇ ಇಂದ ಮನ ಪೋಕೋಣ ಪೋರ ಎಡೆಲ್ಲ ಇಬ್ಬಿಡ್ದಂತ ಟೈಮ್ ವೇಸ್ಟ್ ಪಣ್ಣಿಕಿಟ್ಟೆ ಹೋಗಿ ಸಾಪ್ಬಿಡ್ಬೋದು. 10:30 ಆಯ್ಡು ಇಲ್ಲೇ ಇಂಥ ಸ್ಥಿತಿ ಅಂತ ಹೇಳಿದ್ರೆ ಅಲ್ಲೇ ಟೈಮ್ ಹೋಗ್ತಾ ಹೋಗ್ತಾ ವೇಸ್ಟ್ ಮಾಡ್ತಾ ಹೋಗಿ ಮನೆಗೆ ಹೋಗಿ ಊಟ ಮಾಡೋಷ್ಟೊತ್ತಿಗೆ 10:30 ಆಗ್ಬಿಡುತ್ತೆ. ಅದನ್ನ ಇನಿಮೇ ಕ್ಯಾಬ್ ಬಂದಲ್ಲ ಬರಲ್ಲ ವೆಳಿಯದಲ್ಲಿ ಗೇಟ ಬಿಟ್ಟು ನಾಂಗ ಬೈರುವಾ, ನೀವು ವೆಳಿಯ ನಿಲ್ಲುಂಗೆ. ಇನ್ನು ಮುಂದೆ ಕ್ಯಾಬ್ ಬಂದರೂ ಬಂದಿಲ್ಲ ಅಂದ್ರೂ ಹೊರಗಡೆ ದೂಕಿ ನಿಮ್ಮನ್ನು ಬಾಗಿಲಾಕ್ತೀವಿ ನಾವು, ನೀವು ಹೋಗಿ. 8:30ಗೆ ಹೋಗೋಣ, 8:30ಗೆ ಕ್ಯಾಬ್ ಬುಕ್ ಪಣ್ಣ ಆರಂಭಿಕೋಣ. ಈಗ ಪಾಡಿ ಕಿಟ್ಟದಾಲ ಕ್ಯಾಬ್ ಬುಕ್ ಪಣ್ಣ ಎವ್ವಳ ನೇರ ಆವಾಂ ಪಡಿಚೋಗನ. ಒಂದು ಸ್ಟ್ರಾಟಜಿ, ಒಂದು ಡಿಸಿಷನ್, ಒಂದು ಪ್ಲಾನಿಂಗ್, ಒಂದು ಡಿಸಿಪ್ಲಿನ್. ಪುರಿಂಜಿದಾ ಉಂಗಳಿಗೆ? ಹಲ್ಲೆಲೂಯಾ. ಪುರಿಂಜಿದಾ? ಇದು ಅವಂಗಳಿಗೆ ಮಟ್ಟಮ ಇಲ್ಲ, ನಮ್ಮ ಎಲ್ಲಾ ನಮ್ಮ ಲೈಫ್ಲ ಎಲ್ಲಾ ಇಡತ್ತಲ್ಲಿಯೋ, ನಮ್ಮ ವೇಲೆ, ನಮ್ಮ ಟ್ರಾವೆಲ್ಸ್ ಎಲ್ಲಾ ಇಡತ್ತಲ್ಲೋ. And the time is very important. ಇದು ಅವರಿಗೆ ಮಾತ್ರವಲ್ಲ ನಮಗೂ ನಮ್ಮ ಎಲ್ಲಾ ಕಡೆಗಳಲ್ಲೂ ಆ ಸಮಯ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಇರುಕರ ಕೊಂಚ ನೇರದಲ್ಲಿ ಯಾರು ಕೂಡ ಉಕ್ಕಾಂತ ಪೇಸ್ರೋ, ಇರುವಂತ ಸ್ವಲ್ಪ ಸಮಯದಲ್ಲಿ ನಾವು ಯಾರ ಜೊತೆ ಕೂತು ಮಾತನಾಡುತ್ತಿದ್ದೇವೆ, ಅವನು ಏನು ಮಾತನಾಡ್ತಾ ಇದ್ದಾನೆ ಬರ್ಗೆ. ಮುಂದಿನ ನಾಳ್ಕಲ್ಲೇ ಒಂದು ಮಾರಿ ಪೇಸಿಕ್ಕಿಟ್ ಇರಪ್ಪ, ಅವನ ಪೇಚು ಉಂಗಳಿಗೆ ಒತ್ತು ವರ ಒತ್ತು ಬಂದುಗಿಟ್ ಇರಕೋ. ಒಂದು ವೇಳೆ ಮುಂದಿನ ಕಳೆದ ದಿನಗಳಲ್ಲಿ ಒಬ್ಬನಿಗೆ ನೀವು ಮಾತನಾಡುತ್ತಿರಬಹುದು, ಒಂದು ವೇಳೆ ಅವನ ಮಾತು ನಿಮಗೆ ಸರಿ ಹೊಂದುತ್ತಿರಬಹುದು, ಇಪ್ಪ ಇಂದ ಸೈದಿಗಳೇ ಕೇಟೆ. ಆದ್ರೆ ಈಗ ನೀವು ಈ ಮಾತು ಈ ಸಂದೇಶಗಳನ್ನೆಲ್ಲ ಕೇಳಿ ಉತ್ಸಾಹಮೋ ಪಾಸಿಟಿವ್ ಆಟಿಟ್ಯೂಡ್ ವಾಳುವೇನ್ ಮಾರುವೇನ್ ಎಂದ ಒಂದು ಮನಪೋಕು ಉಂಗುಳುಕ್ಕಳೇ ವರಂಬೋದು. ನಿಮ್ಮಲ್ಲಿ ಒಂದು ಪಾಸಿಟಿವ್ ಆಟಿಟ್ಯೂಡ್ ನಾನು ಬೆಳೆಯುತ್ತೇನೆ ಎಳಿಗೆ ಕಾಣುತ್ತೇನೆ ಎಂದು ನೀವು ಬದಲಾಗುವಾಗ, ಅಪ್ಪ ಇತ್ತನ ವರ್ಷಮಾಯ ಅವನ್ ಪೇಸಿಗಿಡಂದ ವಾರ್ತೆ ಇಪ್ಪ ಕೇಕ್ಬೋದು, ಉಂಗುಳುಕ್ಕೆ ಒಮ್ಮಾರಿ ರಿಜೆಕ್ಷನ್ ತೋಣ, ಇವ ಇಪ್ಪಡಿಯೇ ಪೇಸಿಗಿಡ್ರ ಅಪ್ಪಡಿಯನ್ ತೋಣು ಅಪ್ಪದಾನೆ. ಇಷ್ಟು ವರ್ಷ ಅವನು ಮಾತನಾಡಿದ್ದು ಸರಿಯಾಗಿ ತೋರ್ದು ನಿಮಗೆ, ಈಗ ಅವನು ಮಾತನಾಡುವಾಗ ಇವನು ಯಾಕೆ ಹೀಗೆ ಮಾತನಾಡುತ್ತಿದ್ದಾನೆ ಎಂದು ನಿಮಗೆ ಅನಿಸಬಹುದು. ಉಡನೆ ಏನ ಪಣ್ಣೋ? ತಕ್ಷಣ ಏನು ಮಾಡಬೇಕು? ಕಟ್ ಪಣ್ಣೋ ಅವಳನ್ನ. ಕಟ್ ಮಾಡಬೇಕು ಅಷ್ಟೇ. ನೀ ಮೇಲೆ ವರಮಾಟ ಎನ್ನೇ ಊರುಪಡ ಬಡಮಾಟ ಕಟ್. ನೀನು ಮೇಲಕ್ಕೆ ಬರುವುದಿಲ್ಲ, ನನ್ನನ್ನು ಉದ್ಧಾರವಾಗಲು ಬಿಡುವುದಿಲ್ಲ ಅಂತ ಹೇಳಿ ಕಟ್ ಮಾಡಬೇಕು ಅಷ್ಟೇ. ಹಲ್ಲೆಲೂಯಾ, ಹಲ್ಲೆಲೂಯಾ. ರೋಟ್ ವರತ್ತಲೆ, ಹಾಗೆ ದಾರಿ ಮರದಲ್ಲಿ, ಕಡೆಯಲೆ, ಟೀ ಅಂಗಡಿಗಳಲ್ಲಿ, ಕಂಪನಿಲೆ, ಕಂಪನಿಗಳಲ್ಲಿ ಟ್ರಾವೆಲ್ ಪಣಬಹುದು, ಉಂಗ ಕ್ಯಾಬ್ಲೆ, ಆಫೀಸ್ ಆಫೀಸ್ ವ್ಯಾನ್ಲೆ ಟ್ರಾವೆಲ್ ಮಾಡುವಾಗ ನಿಮ್ಮ ಕ್ಯಾಬ್ ಅಲ್ಲಿ ಅಥವಾ ನಿಮ್ಮ ಆಫೀಸ್ ಅಲ್ಲಿ ಲಾಸ್ಟ್ ಲೋಕಾಂತ ಏ ವಾ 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 ಇಲ್ಲ ನಂಗೆ ಇಗ್ಗಿಯ ಉಕ್ಕಾಂತಕ್ಕೆ ಇನ್ನ ಒಂಗೂಡ ಉಕ್ಕಾಂತ ಇಂದ 15 ನಿಮಿಷದಲ್ಲಿ ಎನ್ನ ಮೊಟ್ಟ ಅಡಿಚಿರುವನಿ, ನಾನು ಕೇಟ ಪ್ರಸಂಗ ಎಲ್ಲ ನಾನು ಜೋ ಮಂಟದೆಲ್ಲ ಬುಸ್ಸನ್ನು ಬೇಡೋ ನಾ ಹಿಂಗೇ ಉಕ್ಕಾಂತಕ್ರೆ ಅಪ್ಪಡಿನ ಸೊಲ್ಲ. ಅವನು ಹಿಂದೆಯಿಂದ ಏ ಬಾ ಇಲ್ಲಿ ಬಾ ಇಲ್ಲಿ ಕೂತ್ಕೊಂಡೋಣ ಅಂತ ಕರೆದಾಗ ನೀವು ಇಲ್ಲ ಇಲ್ಲ ನಾನು ಇಲ್ಲೇ ಕೂರುತ್ತೇನೆ, ನಾನು ನಿನ್ನೊಂದಿಗೆ ಬಂದರೆ 15 ನಿಮಿಷದಲ್ಲಿ ನಾನು ಕೇಳಿದ ಎಲ್ಲ ಬೋಧನೆಗಳನ್ನು ಬುಸ್ ಅಂತ ಹೋಗ್ಬಿಡುತ್ತೆ ಅಂತ ನೀವು ಅಲ್ಲೇ ಕೂರಬೇಕು. ಕಾಲೆಲ್ಲ 3 ಮಣಿ ಕೇಳಿ ಬಣ್ಣ ಅರಿಕೆ ಎಲ್ಲ ಓಂಕಾರು, ನೀವು ಕದೆಯ ಕೆಟ್ಟ ಬುಸ್ಸನ್ನು ಬೇಡೋ ನಾ ಹಿಂಗೇ ಉಕ್ಕಾಂತಕ್ರೆ. ನಾನು ಬೆಳಗ್ಗೆ ಎದ್ದು 3 ಗಂಟೆಗೆ ಎದ್ದು ಎಲ್ಲ ಪ್ರಾರ್ಥನೆ ಎಲ್ಲವೂ ನಾನು ನಿನ್ನ ಮಾತುಗಳನ್ನು ಕೇಳಿದ್ರೆ ಬುಸ್ ಅಂತ ಹೋಗ್ಬಿಡುತ್ತೆ ಅಂತ ನೀವು ಅಲ್ಲೇ ಕೂರಬೇಕು. ಸೋಲ್ವಾ ನೀವು ವಾರ ವಾರ ಇಎಲ್ಐಜಿಗೆ ಹೋಗ ಆರಂಭಿಸಿದ್ರಿ ಒಂದು ಮಾರಿ ಬಿಹೇವ್ ಪಂಡ್ರಂಗ್ ಎನ್ನಮೋ ಉನ್ನ ಬ್ರೈನ್ ವಾಶ್ ಪಂಡ್ರಾಂಗ್ನ್ನು ಸೋಲ್ವಾ. ಆಮೇನ್ ಹಲ್ಲೆಲೂಯಾ. ಅವನಿಗೆ ತೆರಿಂಜಾ ಹೋದೋ ನೀ ವೇಣ ಕೂಡವ. ಅವನು ಹಾಗೆ ಹೇಳುತ್ತಾನೆ, ನೀನು ಬರ್ತಾ ಬರ್ತಾ ಇಎಲ್ಎಜಿಗೆ ಹೋಗ್ತಾ ಇದ್ದೀನಿ, ಏನೋ ಆಗ್ತಾ ಇದೆಯಾ, ಏನೋ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಅದಕ್ಕೆ ಆಮೇನ್ ಅಂತೇಳಿ ನೀನು ಬಂದ್ರೆ ಸಾಕು ಅಂತ ಹೇಳಿದ್ರೆ ಇರದೆಯತ್ತೆ ಎಲ್ಲಾ ಕಾವಲಾಲಂ ಕಾತುಕೊಳ್ಳುಬೋದೇ
ಅದಲ್ ಇರುಂದು ಜೀವ ತಣ್ಣೀರುಳ್ಳ ನದಿಗಳು ಪುರಪಡೋ. ನಿನ್ನ ಹೃದಯವನ್ನು ಎಲ್ಲಾ ಕಾವಲುಗಳಿಂದ ಕಾದುಕೊಂಡಾಗ ಅದರಿಂದ ಜೀವದ ಬುಗ್ಗೆಗಳು ಹೊರಗೆ ಬರುತ್ತವೆ. ಮೊದಲು ತೀರ್ಮಾನ, ನಾನು ಇಪ್ಪಡಿ ಟೈಮ್ ವೇಸ್ಟ್ ಪಣ್ಣ ಮಾಟೇನ್, ನಾನು ಹೀಗೆಲ್ಲಾ ಸಮಯ ಕಳೆಯುವುದಿಲ್ಲ. ಯೂಟ್ಯೂಬ್ಲ ಅಡಿಯೇ ಪಾತ್ಕಿಟ್ಟ ಅಡಿಯೇ ಫೇಸ್ಬುಕ್ಲ ಅಡಿಯೇ ಪಾತ್ಕಿಟ್ಟ ಇಬ್ಡಿಯೇ ಟೈಮ್ ವೇಸ್ಟ್ ಪಣ್ಣ ಮಾಟೇನ್. ಹೀಗೆ ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಹೀಗೆ ನೋಡ್ತಾ ಟೈಮ್ ವೇಸ್ಟ್ ಮಾಡುವುದಿಲ್ಲ. ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅನ್ಇನ್ಸ್ಟಾಲ್ ಮಾಡಿರ್ಗ. ಸಾಧ್ಯವಾದರೆ ಫೇಸ್ಬುಕ್ ಅನ್ನ ಇನ್ಸ್ಟಾಗ್ರಾಮ್ ಅನ್ನ ಅನ್ಇನ್ಸ್ಟಾಲ್ ಮಾಡಿಬಿಡಿ. ನಾ ಅನ್ಇನ್ಸ್ಟಾಲ್ ಮಾಡಿ 5 ವರ್ಷ ಆಗುತ್ತೆ, ಇನ್ನು ಸುಗಮ ಮೂಚಿ ಬಿಟ್ಟು ಸುಗಮ ಇರ್ಗ. ಏನೂ ಆಗುವುದಿಲ್ಲ, ನಾನು 5 ವರ್ಷ ಆಯ್ತು ಅನ್ಇನ್ಸ್ಟಾಲ್ ಮಾಡಿ, ಈಗಲೂ ನಾನು ಉಸಿರಾಡುತ್ತಾ ಸಂತೋಷವಾಗಿ ಇದ್ದೇನೆ. ಯೂಟ್ಯೂಬ್ ಮಟ್ಟನ ಏನಕ್ಕೆ, ಯೂಟ್ಯೂಬ್ ಮಾತ್ರ ನನಗಿದೆ. ವಾಟ್ಸ್ಆಪ್ ಎಂದ ಗ್ರೂಪ್ ಅಲ್ಲಿ ನನಗೆ ಕಿಡಿಯಾದೆ, ವಾಟ್ಸ್ಆಪ್ ನ ಯಾವ ಗ್ರೂಪ್ ನಲ್ಲೂ ಇಲ್ಲ. ಯಾವನಾದ್ರೂ ಏನೋ ಒಂದು ಹಾಕುತ್ತಾನೆ, ನಾವು ಅದಕ್ಕೆ ಭಾವಾತ್ಮಕವಾಗಿ ಏನೋ ಅದಕ್ಕೆ ರಿಪ್ಲೈ ಮಾಡುವುದಾಗುತ್ತದೆ, ಅಲ್ಲಿ ಟೈಮ್ ವೇಸ್ಟ್ ಆಗುತ್ತದೆ. ವಾಟ್ಸ್ಆಪ್ ಸ್ಟೇಟಸ್ ಇರುತ್ತೆ ಬಾರ್ಗ, ವಾಟ್ಸ್ಆಪ್ ಸ್ಟೇಟಸ್ ಇದೆ ನೋಡಿ, ಅದೆಲ್ಲಾ ಪ್ರೆಸ್ ಮಾಡಿ ಮ್ಯೂಟ್ ಮ್ಯೂಟ್, ಅದ ಸ್ಟೇಟಸ್ ಏನಕ್ಕೆ ಕಾಟಾದು, ನಿಮಗೆ என்ன ಸ್ಟೇಟಸ್ ಏನಕ್ಕೆ ಕಾಟವೇ ಕಾಟಾದು, ಎಲ್ಲಾದೇ ಮ್ಯೂಟ್ ಮಾಡಿ ಅಷ್ಟೆ. ಉಂಗ ಸ್ಟೇಟಸ್ ನಾನು ಎದಕ್ಕೆ ಬಾಗಣ, ಎಲ್ಲ ವಾಟ್ಸಪ್ ಸ್ಟೇಟಸ್ ಗಳನ್ನ ನಾನು ಮ್ಯೂಟ್ ಮಾಡಿದ್ದೇನೆ, ನಾನು ಯಾವ ಸ್ಟೇಟಸ್ ನೋಡುದಿಲ್ಲ. ನಿಮ್ಮ ಸ್ಟೇಟಸ್ ನಾನು ಯಾಕೆ ನೋಡಬೇಕು? ಎನಕ ಕನವೈಕ ಪಾಪದರಿಗೆ ನೇರಂ ಬತ್ತಲ, ನನ್ನ ಕನಸನ್ನ ನೋಡುವುದಕ್ಕೆ ನನಗೆ ಸಮಯ ದರ್ಶನದ ಪಾಪ ಅದಕ್ಕಡೆಯಲ್ಲ ಎದಕ್ಕೆ ದಿನಮಲ ಅದು ಪೋದಾದ್ರೆ ದಿನ ತಂದಿ ಅದಕ್ಕೆ ಪೋದಾದ್ರೆ ಇನ್ನೇನರ್ಗೆ ದಿನಗರನ್ ಎಲ್ಲಾರೆಯೂ ಪಡೆದು ಮುಡಿಜಾದಾನ್ ತೃಪ್ತಿ ನಮಗೆ. ಅಂದ ಕಡೆಯಲ್ಲ ದಿನಗರನ್ ವಾಂಗಿಟ್ಟು, ಇಂದ ಕಡೆಯಲ್ಲ ದಿನಮಲರ್ ವಾಂಗಿಟ್ಟು, ಪಕ್ಕದ ವೀಟ್ಲ ದಿನದಂದಿ ವಾಂಗಿಟ್ಟು, ಅದಕ್ಕೆ ಮೇಲೆ வேற ಅಕ್ಕುಮುದಾಂ ಕಲ್ಕಂಡು, ಅದಕ್ಕೆ ಮೇಲೆ 5-6 ಸೀರಿ, ಇದೆಲ್ಲ ಪಾತಾದಾನ್ ಹಬ್ಬಾಡ ತೃಪ್ತಿ ಯಾವುದು? ಟೈಮ್ ವೇಸ್ಟ್, ಟೈಮ್ ವೇಸ್ಟ್. ಎವನ್ ಇವನೇ ಸುಟ್ಟಾ ಇವನ ಕೊನ್ನ எனக்கு என்ன, நாம் பறக்கட்ட அவ்வளவுதான், அவன் கதையை கேட்டு எனக்கு என்ன ஆக போகுது? ஆமென், ஆமென். டிரான்ஸ்லேஷன் பண்ண ஆமென் சொல்லல. ಚಿಕ್ಕ ಮಗುವನ್ನು ಸಾಯಿಸ್ಬಿಟ್ಟಿದ್ದಾಳೆ, ಎಷ್ಟು ಮೋಸ. ಟೈಮ್ ವೇಸ್ಟ್ ಮಾಡಿ ನೀಂಗ ಉಂಗ ಪಿಳ್ಳೆಯ ಕೊಂದುಬಿಟ್ರಿಂಗ, ಅದ ಮರ ತೆರಿಯಾದ ಉಂಗಳಿಗೆ. ಅದನ್ನ ನೋಡಿ ಟೈಮ್ ವೇಸ್ಟ್ ಟೈಮ್ ವೇಸ್ಟ್ ಮಾಡುತ್ತಾ ನೀವು ನಿಮ್ಮ ಮಕ್ಕಳನ್ನ ಸಾಯಿಸ್ತಾ ಇದ್ದೀರಾ, ಅದು ಗೊತ್ತಾಗ್ತಾ ಇಲ್ಲ. ಪಿಳ್ಳೆಗೆ ಮೇಲೆ ನಿಮಗೆ ಧ್ಯಾನ ಮಾಡಿ ಜಬಿತ್ತು ಆಶೀರ್ವದಿಕ್ಕಿರ ಅಭಿಷೇಕ ಮಾಡಿ ವೇಂಡಿ ನೇರತ್ಲೆ ಕಂಡ ಕದೆಯ ಕೇಟಗಿಟ್ಟ ನೀಂಗ ಪೊಲಂಬು ಉಂಗ ವೀಟ್ಲ ಪೊಲಂಬಿ ಉಂಗ ವೀಟ್ಲ ಇರುಟ್ಟ ಉಂಡಾಕಿಟ್ಟು ಇರೀಂಗ, ಅದು ಉಂಗಳಿಗೆ ತೆರೀಲ. ನೀವು ಪ್ರಾರ್ಥನೆ ಮಾಡಿ ನಿಮ್ಮ ಮಗುವನ್ನು ಬೆಳೆಸುವಂತ ಆ ಸಮಯವನ್ನು ಬಿಟ್ಟು ನೀವು ಬೇರೆ ಕಥೆಗಳನ್ನ ನೋಡಿ ನೀವು ಅದನ್ನೆಲ್ಲ ಗುಣಗುಟ್ಟುತ್ತಾ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ಅದು ನಿಮಗೆ ಗೊತ್ತಾಗ್ತಾ ಇಲ್ಲ. ನಿರಯ ತೀರ್ಮಾನಗಳ ಎಡಕ ಆರಂಭಿಕ ಬೇಕು, ಅನೇಕ ತೀರ್ಮಾನಗಳನ್ನು ಮಾಡಲು ಆರಂಭಿಸಬೇಕು. ಶರೀರತೈ ಕೊಡುತ್ತಿರುವ ಆಂಡವ ನಮಗೆ ಒಂದು ಶರೀರವನ್ನು ದೇವರು ನಮಗೆ ಕೊಟ್ಟಿದ್ದಾರೆ, ಶರೀರತೈ ಒಳುಂಗಾಗ ಪೇಣಿ ಕಾಕ ವೇಂಡು, ಆ ಶರೀರವನ್ನು ಸರಿಯಾಗಿ ನಾವು ಕಾದುಕೊಳ್ಳಬೇಕು. ಒಂದು ನಾಳೆ 2 ದರವ ಪಲ್ಲು ತೈಕೋಣ ತೆರೀಮಾ, ಒಂದು ದಿನಕ್ಕೆ 2 ಸಾರಿ ಹಲ್ಲುಜ್ಜಬೇಕು ಗೊತ್ತಾ? ತೆರೀಮಾ ತೆರಿಯಾದ? ಗೊತ್ತಾ ಗೊತ್ತಿಲ್ಲವ? ನೈಟ್ಲ ತೂಂಗೋದು ಒಂದು ಬಾಯಿ ಪಲ್ಲು ತೇಚಿ ತೂಂಗಣ, ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಹಲ್ಲುಜ್ಜಿ ಮಲಗಬೇಕು. ಇದನ್ನ ಟಚ್ಲ ಪೇಸರದು ಇಲ್ಲನ ಪಲ್ಲುವಲ್ಲಿ ಜೋಮಣ ಬರು ಹಿಂಗೆ, ಅದಕ್ಕೆ ತಾನ್ ಹೇಳ್ರೇನ್ ಇದೆಲ್ಲ ಚರ್ಚೆಯಲ್ಲಿ ಮಾತನಾಡೋದ್ರೆ, ಇಲ್ಲಾಂದ್ರೆ ಹಲ್ಲು ಜೊತೆ ನೀವು ಪ್ರಾರ್ಥನೆಗೆ ಬರುತ್ತೀರಾ, ಅದಕ್ಕೆ ಹೇಳ್ತಾ ಇದ್ದೇನೆ. ರೈಟ್, ನೈಟ್ಲ ಖಂಡಿತ ಪಲ್ಲು ತೇಜು ತುಂಗಣ, ರಾತ್ರಿಯಲ್ಲಿ ಖಂಡಿತವಾಗಿ ಹಲ್ಲುಜ್ಜಿ ಮಲಗಬೇಕು. ಸಾಪಾಡ ನಲ್ಲದಾಯ್ ತೇಡಿ ಆಂಡವರ್ ಕೊಡದ ಸಾಪಾಡ ಸಾಪಡಣ, ಒಳ್ಳೆ ಆಹಾರವನ್ನ ಹುಡುಕಿ ದೇವರು ಕೊಡುವಂತ ಆಹಾರವನ್ನ ತಿನ್ನಬೇಕು. ಇಂದ ಇನಿಪು ಕಡೆಯಲ್ಲಿ ಕಲರ್ ಕಲರ್ ವಾಟ್ ಕಲರ್ ಯು ವಾಂಟ್ ಅನ್ನ ಕಲರ್ ಕಲರ್ ಎಲ್ಲ ವಚ್ಚಿರ್ಪಾ, ಅಂತ ಕಲರ್ ಕಲರ್ ಎಲ್ಲ ಪಾತು ಕೊದಿ ಪೋಡಕೂಡಾದ, ಅದೆಲ್ಲ ವೇಂಡ ಅಪ್ಪಡಿನ್ ಸೊಲ್ಲಿ ನಲ್ಲದ ಸಾಪಡುಂಗ. ಸ್ವೀಟ್ ಅಂಗಡಿಗೆ ಎಲ್ಲ ಹೋಗಿ ಕಲರ್ ಕಲರ್ ಯಾವ ಕಲರ್ ಅಂತ ಎಲ್ಲ ಹುಡುಕಿ ನಾವು ಅದನ್ನೆಲ್ಲ ತಿನ್ನೋದನ್ನೆಲ್ಲ ಬಿಡಬೇಕು. ಎಕ್ಸಸೈಸ್ ಪಣ್ಣುಂಗ, ಎಕ್ಸಸೈಸ್ ಮಾಡಬೇಕು. ನಡಂಗ, ನಡೆಯಬೇಕು. ಓಡುಂಗ, ಓಡಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ಶರೀರತೆ ಅಪ್ಪಪ್ಪ ಕಣ್ಣಾಡಿಲ ಪಾತು ಶರೀರವನ್ನು ಆವಾಗ ಆವಾಗ ನಿಮ್ಮ ಕನ್ನಡಿಯಲ್ಲಿ ನೋಡಿ. ಮುಖತ ಮಟ್ಟದ ಕಣ್ಣಾಡಿಲ ಪಾಕರ, ಶರೀರತ ಪಾಕರದಿಲ್ಲ. ಕೆಲವರೆಲ್ಲ ಬರೀ ಮುಖವನ್ನು ಮಾತ್ರ ಕನ್ನಡಿಯಲ್ಲಿ ನೋಡುತ್ತಾರೆ, ಫೇಸ್ ಮಾಡ ಮೇಕಪ್ ಮಾಡಿಕೊಂಡು ಶರೀರದಲ್ಲಿ ಕಂಡುಗಿರೋದಿಲ್ಲ, ಮುಖ ಮಾತ್ರ ಮೇಕಪ್ ಮಾಡಿಕೊಂಡು ಶರೀರವನ್ನ ನೋಡೋದೇ ಇಲ್ಲ ಅವರು. ಶರೀರಂ ಸುಖಮಾಯಿರಕ ವೇಂಡುಮಾನಾಲ್, ಶರೀರ ಸೌಖ್ಯವಾಗಿರಬೇಕಾದರೆ ಅಳವೋಡು ಸಾಪಿಟ್ಟೆ, ಅಳತೆ ಸರಿಯಾಗಿ ತಿಂದು ನಲ್ಲದಾಯಿ ಸಾಪಿಟ್ಟೆ, ಒಳ್ಳೆಯದನ್ನ ತಿಂದು ಟೈಮ್ಗೆ ತೂಂಗಿ ಸಮಯಕ್ಕೆ ನಿದ್ದೆ ಮಾಡಿ, ಟೈಮ್ಗೆ ಎಳುಂದು ಸಮಯಕ್ಕೆ ಎದ್ದು. ಹಲ್ಲೆಲೂಯಾ, ಹಲ್ಲೆಲೂಯಾ.
அப்பொழுது நம்முடைய சரீரம் நமக்கு கோஆபரேட் பண்ணும் ஆக நம்ம சரீரம் நமக்கு கோஆபரேட் மாடுத்தது கர்த்தர் நமக்கு ஞானத்தை கொடுத்திருக்கிறார் கர்த்தர் நமக்கு ஞானவன கொடுத்திட்டாரு எதற்காக இதெல்லாம் சொல்றேன் யாத்துக்காக இதெல்லாம் எழுதிட்டேனே டிசிஷன் எல்லாரும் சொல்லுங்க தீர்மானம் தீர்மானம் நம்முடைய தீர்மானம்தான் நாம் யார் என்பதை நாளைக்கு என்னவா இருக்க போகிறோம் என்பதை இன்றைக்கு தீர்மானம்தான் கணக்கு போடுகிறது நாவு நாளை ஏனாகிர இரபேக்கு என்பதன்ன நாவு மாடுவಂತ இவத்து மாடுவಂತ தீர்மானவே அது லெக்க கொடுத்தது ஹalleluya ஹalleluya இன்றைக்கு நாம் செய்கிற தீர்மானம் தான் நாளை தினத்தை நமக்கு கணக்கு வைக்கிறது ಇವತ್ತು ನಾವು ಮಾಡುವಂತ ತೀರ್ಮಾನವೇ ನಾಳೆ ದಿನವನ್ನು ನಮಗೆ ಲೆಕ್ಕಕ್ಕೆ ತರುತ್ತದೆ ಎರಡನೆಯದು ಎರಡನೆಯದು ಇಂಟೆಂಟ್ ಕ್ಲಿಯರ್ ಆಗಿ ಎನ್ನ ವೇಂಡೋಂ ಎಂದ ಒಂದು ತೆಳಿವಾನ ಅರಿವು ನಮಕುಳೆ ಡೆವಲಪ್ ಮಾಡ ವೇಂಡೋ ಸರಿಯಾಗಿ ನಮಗೆ ಏನು ಬೇಕು ಎಂಬುದನ್ನು ನಾವು ಉದ್ದೇಶಪೂರ್ವಕವಾಗಿ ಮಾಡಬೇಕು ಅನೇಕ ಇಡತಲೇ ಜೋ ಮಾಡುವಂಬಡಿ ಅವರು ಕೇಟಾಲೆ ಎನ್ನ ವೇಣನೆ ಅವರಿಗೆ ತಿಳಿಯದು ಅನೇಕರ ಬಳಿ ನಾನು ಪ್ರಾರ್ಥನೆ ಮಾಡಲು ಏನು ಬೇಕು ಅಂತ ಕೇಳಿದಾಗ ಏನು ಬೇಕು ಅಂತಾನೆ ಅವರಿಗೆ ಗೊತ್ತಿರೋಲ್ಲ ಅವರು ಹೇಳುವುದಲ್ಲ ಎನ್ನನ್ನ ನಡೆದದು ಕಡಂದ ಕಾಲದಲ್ಲಿ ಎನ್ನನ್ನ ನಡೆದದು ಇಪಡಿ ನಡೆದದು ಅಪಡಿ ನಡೆದದು ಇಪಡಿ ನಡೆದದು அதையே சொல்லிருப்பாங்க சரி இனி இன்னைக்கு என்ன வேணும் சைலன்ஸ் ஒண்ணும் தெரியாது அவர் ஹேளுதெல்ல ஹிந்தே ஏனு நடையிது ஹாகே நடையிது ஹீகே நடையிது இதுன்னே ஹேಳ್ತಾ ಇರ್ತಾರೆ சரி இன்னும் முன்னே ஏனு பேக்கு என்றே ஏனு இல்ல பரி சைலன்ஸ் அவர்கள் மனதில் எப்போது இப்படி நடந்தது கடந்ததே பேசிக்கிட்டே இருப்பாங்கல தவிர நாளைக்கு என்ன வேணும் எனக்கு நான் என்ன செய்யணும் அதை குறித்து ஐடியாவே இருக்காது அவர் ஹிந்தே நடந்ததன்னே மாட்டနာடுதாரே ரொர்து இன்னும் முன்னே ஏனு மாடಬೇಕು நாளை நனக்கு ஏனு பேக்கு என்பதற ஐடியா இருவுதில்ல கடந்ததே பேசிக்கிட்டு இருக்கறவன் முன்னேறவே முடியாது ஹிந்ததன்னே மாட்டနာடுவவனு பெளைவல சாத்தியமாக நான் பெரிய பர்வதத்தை கீழ்படுத்துவேன் நானு ದೊಡ್ಡ ಬೆಟ್ಟವನ್ನು ಸಮನೆಲ್ಲ ಮಾಡುವೆನು ಓ ಮುಂದೆ ಎಲ್ಲ ಇಪಡಿ தான் நடந்தது எனக்கನ್ನ தெரியும் எனக்கನ್ನ முடியும் என யார் உதவி செய்வ அப்படி யோசிக்க கூடாது அதுக்கு தான் கர்த்தர் சொன்னார் ஆவியினாலே ஆகும் நான் உன்னோட இருக்கிறேன் என்று கர்த்தர் சொல்லி இருக்கிறார் ஓ ಹಿಂದೆ ಎಲ್ಲ ಹೀಗೆ ನಡೆಯಿತು ನನಗೆ ಏನು ಗೊತ್ತು ನನಗೆ ಎಲ್ಲ ಏನು ಬರೋದಿಲ್ಲ ಅಂತ ಎಲ್ಲ ಹೇಳಬಾರದು ಕರ್ತರು ಹೇಳಿದ್ದಾರೆ ಆತ್ಮ ದೇವರ ಆತ್ಮನಿಂದ ಎಲ್ಲವೂ ಸಾಧ್ಯ ಎಂದು ಹೇಳಿದ್ದಾರೆ ಹalleluya ಹalleluya அடுத்து ನಂತರದ್ದು ಅಂದ ಅರಿವಿನಪಡಿ ಆ ತಿಳುವಳಿಕೆಯ ಪ್ರಕಾರ ಎನ್ನ ವೇಂಡುಮೆಂದು ಅರಿಂದು நான் தீர்மானத்தின்படி ஏனு பேக்கு என்று நாவு தெளிது மாடிக்கொண்ட தீர்மானத பிரகார அதை கற்பனையிலே கொண்டு வர வேண்டும் அதனு கற்பனைக்கு தரಬೇಕು அதை கனவுல கொண்டு வர வேண்டும் அதனு கனசிக்கு தரಬೇಕು அதை சிந்திக்க வேண்டும் அதனு சிந்திக்கಬೇಕು அதை சிந்திக்க சிந்திக்க அதின் அடிப்படையிலே நம்முடைய சரீரமும் நம்முடைய உணர்ச்சியும் மாற ஆரம்பிக்கும் அதனு சிந்திசுதா சிந்திசுதா அதர ஆதரದಲ್ಲಿ நம்ம శరీరವು நம்ம భావనలు బదలాగలు ஆரம்பிస్తుతవే దర్శనం వంద உடனே దర్శన వంద తక్షణ நம்மை அறியாமலே நம்முடைய சரீரமும் நம்முடைய உணர்ச்சியும் மாற ஆரம்பிக்கும் நமக்கு ಗೊತ್ತಿಲ್ಲದೆಯೇ நம்ம శరీరವು நம்ம భావనలు బదలాగలు ஆரம்பிస్తుతవే హల్లెలూయా హల్లెలూయా అది అధికమై సిందిక வேண்டும் అదను అధికವಾಗಿ ನಾವು ಚಿಂತಿಸಬೇಕು ಕರ್ತನು ನನಗೆ ಕೊಟ್ಟಿರುವ దర్శనತೆ ಕರ್ತನು ನನಗೆ ಕೊಟ್ಟಿರುವ దర్శనವನ್ನ ಊಳಿಯತೆ ಕುರಿತ దర్శనತೆ ಸೇವೆಯ ಕುರಿತಾದ దర్శనವನ್ನ ಸಭೆಯೈ ಕುರಿತ ಉಂಗಳೈ ಕುರಿತಿರುವ దర్శనತೆ ಸಭೆಯನ್ನ ಕುರಿತಾಗಿ ಕೊಟ್ಟಿರುವ దర్శనವನ್ನ ನಾನು ಸಿಂದಿಕ ಸಿಂದಿಕ ನಾನು ಚಿಂತಿಸಿ ಚಿಂತಿಸಿ ಅದು ನನ್ನ ಉಣಚಿಯೈ ಅದು ನನ್ನ ಭಾವನೆಗಳನ್ನ ನನ್ನ శరీರತೆ ನನ್ನ శరీರವನ್ನ ಟೋಟಲ್ ಪರ್ಸನಾಲಿಟಿ ಅದೇ ಮಾಟಿಟೇ ಇರಕಂ ನನ್ನ ಟೋಟಲ್ ಪರ್ಸನಾಲಿಟಿನೆ ಅದು ಬದಲಾಯಿಸುತ್ತಲೇ ಇರುತ್ತದೆ ಒರಸಲ ಜನಗಳ ನಮ್ಮ ಪೇಸುಂಬೋದೆ ಕೆಲವರ ಬಳಿ ನಾವು ಮಾತನಾಡುವಾಗ ಅವರ್ಗಳ ಪೇಚಿ ಅವರ್ಗಳ ಟೋನ್ ಅವರ್ಗಳ ವರ್ಡ್ಸ್ ಅದೇ ವೈತೆ ಇವ ಮಂಡಲ ದರ್ಶನಮೇ ಇಲ್ಲ ಇವಂತ பேசி ಪ್ರಯೋಜನமே இல்ல உடனே நமக்கு புரிஞ்சிரும் அவன மாத்து அவன டோன் ಅದನ್ನೆಲ್ಲ ಇಟ್ಟುಕೊಂಡೆ ನಾವು ಇವನ ಇವನ ಬುದ್ಧಿಯಲ್ಲಿ ದರ್ಶನವೇ ಇಲ್ಲ ಅಂತ ಇವನ ಬಳಿ ಮಾತನಾಡುವುದೇ ವ್ಯರ್ಥ ಅಂತ ಅನಿಸುತ್ತದೆ ನಾವು எவ்வளவுக்கு அதிகமாய் கர்த்தர் நமக்கு கொடுத்திருக்கிற தரிசனத்தை சிந்தித்து அதிலே டீப்பாக நாம் தியானித்து கற்பனை பண்ணி ஆளை ஆழத்தில் போகும்போது நாவு இஸ்ர மட்டிக்கு தேவர் கொட்டிரவ தரிசனವನ್ನ ಅದನ್ನು ಚಿಂತಿಸಿ ಅದನ್ನು ஆழதாகி டீப்பாகி ಹೋಗುವಾಗ அந்த இடத்திலே கர்த்தருடைய வல்லமை நமக்குள்ளே கிரியை செய்ய ஆரம்பிக்கும் ஆ ஸ்தலத்திலே கர்த்தன் மகிமையு ಅಲ್ಲಿ ಕೆಲಸ ಮಾಡಲು ಆರಂಭಿಸುತ್ತದೆ ஹalleluya ஹalleluya பின்பு ಅದೇ குறித்து பேச ஆரம்பிப்போம் ನಂತರ ಅದರ ಬಗ್ಗೆ ಮಾತನಾಡಲು ಆರಂಭಿಸುತ್ತೇವೆ பேசும்போது வல்லமையோடு பேசுவோம் ಮಾತನಾಡುವಾಗ ಅದು ಬಲದೊಂದಿಗೆ ನಾವು ಮಾತನಾಡುತ್ತೇವೆ அந்த உணர்ச்சி ಪೂರ್ವமா இந்த தரிசனம் நமக்குள்ளே போயிடுச்சுனா அது ಭಾವನಾತ್ಮಕವಾಗಿ ನಮ್ಮೊಳಗೆ ಅದು ಹೋಗಿಬಿಟ್ಟರೆ நான் பேசும்போது ಅದರ வெளியே உணர்ச்சி ಪೂರ್ವமான வல்லமை வெளிப்பட ஆரம்பிக்கும் ನಾವು ಮಾತನಾಡುವಾಗಲೂ ಅದು ಮಾತಿನಲ್ಲಿ ಅದು ಭಾವನಾತ್ಮಕವಾಗಿ ಹೊರಗಡೆ ಬರಲು ಆರಂಭಿಸುತ್ತದೆ ಅಪ್ಪಳು ಅದು ಕೇಳುವವರಗಳೇ ಅದೇ ಬಾಧಿಕ ಆರಂಭಿಕೋ ಆಗ ಅದನ್ನು ಕೇಳುವವರು ಅದನ್ನು ಬಾಧಿಕೆ ಒಳಗಾಗುತ್ತಾರೆ ಆವಿಕರಿಯ ಉಲಗತಲು ಅದು ಉಂಗಳ ವಾರ್ತೆ ಬಾಧಿಪೈ ಉಂಡಾಕ ಆರಂಭಿಕೋ ಆತ್ಮೀಕ ಲೋಕದಲ್ಲೂ ನಿಮ್ಮ ಮಾತುಗಳು ಆ ಬಾಧೆಯನ್ನು ಉಂಟು ಮಾಡುತ್ತವೆ ಬಿಸ್ನೆಸ್ ಅದು ನಿಮ್ಮ ಬಿಸ್ನೆಸ್ ಆಗಿರಬಹುದು ಪಿಳ್ಳೆಗಳೇ ಕುರಿತದಾ ಇರಕಲಾ ನಿಮ್ಮ ಮಕ್ಕಳ ಬಗ್ಗೆ ಆಗಿರಬಹುದು ಮನೆವಿ ಕಣವನೆ ಕುರಿತದಾ ಇರಕಲಾ ನಿಮ್ಮ ಹೆಂಡತಿ ಅಥವಾ ಗಂಡನ ಬಗ್ಗೆ ಆಗಿರಬಹುದು ಉಂಗಳುಡೆಯ ಶರೀರದ ಸುಖ
ಸುಖತೆ குறித்ததார்கலாம் ನಿಮ್ಮ ಶರೀರ ಸೌಖ್ಯದ ಬಗ್ಗೆ ಆಗಿರಬಹುದು உங்களுடைய பிள்ளை குறித்து நெகட்டிவான ரிப்போர்ட் நீங்க சின்னதுல இருந்தே பாத்துர்க்கலாம் உங்க டீச்சர்ஸ் கூட ನೆಗೆಟಿವ್ ಆಗಿ ರಿಪೋರ್ಟ್ ಕೊಡ್ತಿರ್ಕಲಾ ನಿಮ್ಮ ಮಕ್ಕಳ ರಿಪೋರ್ಟ್ ಅನ್ನ ನೀವು ಚಿಕ್ಕ ವಯಸ್ಸಿನಿಂದಲೇ ನೋಡಿರಬಹುದು ಅಥವಾ ಅವರ ಟೀಚರ್ಸ್ ಸಹ ಒಂದು ನೆಗೆಟಿವ್ ಆದ ರಿಪೋರ್ಟ್ ಅನ್ನು ಕೊಟ್ಟಿರಬಹುದು ಆನಾಲ್ ನೀವು ಪಿಳ್ಳೆಗಳ ಕುರಿತು ಅವರ ಪುದು ದರ್ಶನತೆ ಆಂಡೋಡದಲ್ಲಿ ಪೆಟ್ಟುಕೊಂಡು ಆದರೆ ನಿಮ್ಮ ಮಕ್ಕಳ ಬಗ್ಗೆ ಒಂದು ಹೊಸ ದರ್ಶನವನ್ನು ದೇವರಿಂದ ಹೊಂದಿಕೊಂಡು ಅದೇ ಸಿಂಧಿತ್ತು ಅದನ್ನು ಚಿಂತಿಸಿ ಅದೇ ಕಲ್ಪನೆ ಪಣ್ಣಿ ಅದನ್ನು ಕಲ್ಪನೆ ಮಾಡಿಕೊಂಡು ಅದೇ ಉಣಚಿಯೋಡು ಕಲಂದು ಅದು ನಿಮ್ಮ ಭಾವನೆಗಳೊಂದಿಗೆ ಬೆರೆಯಿಸಿ ಇಪ್ಪೋದು ಅದು ಉಂಗಳ ಪಿಳ್ಳೆಗಳ ಮೇಲೆ ಪೇಸ ಆರಂಭಿಕುಂಬೋದು ಈಗ ಅದನ್ನು ನಿಮ್ಮ ಮಕ್ಕಳ ಮೇಲೆ ಮಾತನಾಡಲು ಆರಂಭಿಸುವಾಗ ಅಂದ ಪಿಳ್ಳೆಗಳ ನೀವು ಅದೇ வெறுமையாய் மூளையிலிருந்து பேசாமல் ஆவியின் பலத்தோடு வயிற்றிலிருந்து தியானித்து வல்லமையோடு நீங்கள் அதை சொல்லும் போது பரி மூளை மெதுளின பலதொந்திகே நீ மாத்தனாடதே நீ அதன்னு அனுபவிசி அதன்னு ஹொட்டையில நீ ஹோரகே தந்து அதன்னு நீ ஹேளுவாக அப்படினா இப்படி கத்திக்கிட்டு கண்ணா அப்படி வச்சிக்கிட்டு அப்படி சொல்ற அப்படி இல்ல சாதாரணமா பாசமா தான் சொல்றீங்க பட் அதை நீங்க ஃபீல் பண்ணி சொல்லும் போது ஹாகந்த நீவேனோ கிரிச்சி ஜோராக ஹேளுவதல்ல அதன்னு நீ ஃபீல் மாடி ஹேளுவாக அதை கேட்கும் போது அதன்னு கேளுவாக உங்க பிள்ளைகள் மேல பேசும் போது நம்ம மக்கள் மேல நீ அதன்னு மாத்தனடுவாக ஒரு ஆவிக்குரிய ஒரு வித்தியாசமான ஒரு புது அட்மாஸ்பியர் உங்க பிள்ளைகள் மேல ஃபார்ம் ஆகும் ஒரு ஆத்மீகத ஒரு ஹொச அட்மாஸ்பியர் நம்ம மக்கள் மேல அது உண்டாகுது அதை பிள்ளைகள் கேட்கும் போது அதன்னு நம்ம மக்கள் கேளுவாக அவர்கள் ஆவியிலே அது புகுந்து அவர் ஆத்மதல்லி அது ஒழகி நுக்கி அவர்களை அறியாமலே அவர்கள் ஞானிகளும் ஃபோக்கஸ்டும் டைரக்ஷன் உள்ளவர்களாகியும் திறமைசாலிகளும் சுகம் உள்ளவர்களாகவும் மாறுவார்கள் அவர் ஞானிகளாகியோ அவர் ஃபோக்கஸ்ட் ஆகி ஒளே சௌக்கிய உள்ளவராகியோ பதிலாகுத்தாரே இதற்கு பேரு தான் ஆசீர்வாதம் இதற்கு ஹெசரே ஆசீர்வாதம் இதே தான் உங்களுடைய பிசினஸ்ல இதே நம்ம பிசினஸ்ல சக மனைவி மேல நம்ம ஹெண்டதி மேலயோ உங்க கணவன் மேல நம்ம கண்டன மேலயோ ஹalleluya ஹalleluya என்னுடைய மகி மனைவி மிகவும் திறமையாக எல்லா காரியத்தை இன்னைக்கு செஞ்சிட்டு இருக்காங்க நம்ம ஹெண்டதி ತುಂಬಾ ಸಾಮರ್ಥ್ಯವಾಗಿ எல்லா ಕೆಲಸವನ್ನೂ ಈಗ ಮಾಡುತ್ತಿದ್ದಾರೆ அடுத்த ஞாயிற்றுக்கிழமை இங்க தமிழ் சர்வீஸ்க்கு அவங்க தான் மெசேஜ் கொடுக்க போறாங்க வருவந்த ಭಾನುವಾರ ಈ தமிழ் சர்வீஸ்க்கு அவரே மெசேஜ் கொடுத்தாரு ஆமா அடுத்த வாரம் நான் தான் வorship lead பண்ண போறேன் ஒழுங்கா டைமுக்கு வாங்க எல்லாரும் ಬರುವಾರ ನಾನೇ ವರ್ಷಿಪ್ ಲೀಡ್ ಮಾಡುತ್ತೇನೆ ಎಲ್ಲರೂ ಸರಿಯಾಗಿ ಟೈಮಿಗೆ ಬನ್ನಿ 8 ಮಣಿಗೆ ನಾನು ತಾ ಈಗ ಪಾಟ್ ನಡೆತಾ ಬರೆ ಎಲ್ಲರೂ 8 ಮಣಿಗೆ ಮುನ್ನಾಲ ವಂದರೋಣ ನಾನು ತಾ ನಡೆತಾ ಬರ ಪಾಪ ಇವಂಗಳ ಕೋಪತಲ ಪಾಪ ಲೇಟ್ ಆವಂದಿಂಗನ 8 ವರೆಗೆಲ್ಲ ನಾನು ಇಲ್ಲಿ ನಿಂತು ನಾನು ನೋಡ್ತಾ ಇರ್ತೇನೆ ನೀವು ಲೇಟ್ ಆಗಿ ಬಂದ್ರೆ ಕೋಪದಿಂದ ನೋಡ್ತಾ ಇರ್ತೇನೆ ಮನೆವಿ ದಾನ್ ಪ್ರಸಂಗ ಮಣ್ಣ ಪೋರಾಂಗ ನನ್ನ ಹೆಂಡತಿಯೇ ಅವರು ಬೋಧನೆ ಮಾಡುತ್ತಾರೆ ಅನರ ಅವರು ಮ್ಯಾರೇಜ್ ಆನ ಆರಂಭದಲ್ಲಿ ಇದು ಮರ ಊಳಿ ಅನುಭವಂ ಊಳಿಯ ಪಳಕ ಒಂದುಮೇ ಕಡೆಯಾದ ಆದರೆ ಮದುವೆ ಆದ ಆರಂಭದಲ್ಲಿ ಅವರಿಗೆ ಈ ಸೇವೆ ಇದರ ಅಭ್ಯಾಸಗಳು ಅವರಿಗೆ ಇರಲಿಲ್ಲ ಜನಗಳ ಪೇಸುವುದು ಪಳಗುವುದು ಒಂದುಮೇ ಕಡೆ ಅವರ ಅಮ್ಮ ಹೆಲಿಕಾಪ್ಟರ್ ಅಮ್ಮ ಹೆಲಿಕಾಪ್ಟರ್ ಮದರ್ ಎಲ್ಲಾವರ್ಟೇ ಕವನಿತ್ತು ಎಲ್ಲಾ ಕವನಿತ್ತಾಂಗ வெளிய பழகுவது பேசுவது கடைக்கு போறது டிரைவ் பண்ணுவது எதுவுமே அவர்களுக்கு பழக்கம் இல்ல செல்ல பிள்ளையாகவே வாழ்ந்து வளர்ந்தார்கள் அவர் மனையில அவர் ತುಂಬಾ முத்தாகி ಬೆಳೆದವರು ಅವರಿಗೆ ಹೊರಗೆ ಹೋಗಿ ಜನರೊಂದಿಗೆ ಮಾತನಾಡುವುದು ಯಾವುದು ಅವರಿಗೆ ಗೊತ್ತಿರಲಿಲ್ಲ ಎಲ್ಲರೂ ಅವರ ಅಮ್ಮ ನೋಡಿಕೊಳ್ಳುತ್ತಿದ್ದರು ನಾನು ಯೋಸ್ತೆ என்னடா கல்யாணம் பண்ணிட்டு ஒரு பாஸ்டருக்கு மகளை கல்யாணம் பண்ணினது ஈஸியா இருந்திருக்குமோ அப்படினு கூட யோசிக்க வேண்டிய சூழ்நிலை இருந்தது ஏனால ஊழியத்துல எந்த அனுபவமும் சபையை குறித்த எந்த அனுபவம் அவங்களுக்கு கிடையாது நானும் சக அந்துக்கொண்டே மதுவை ஆத நந்தர ஏனப்பா ஒரு பாஸ்டர் மகளனாதரும் மதுவை மாடிக்கொண்டிரே சேவைக்கு சகாயவாகுத்தோ ஏனோ அந்துக்கொள்ளுத்தது யாக்கெந்தரே சேவையில் அவருக்கு யாவதே அனுபவம் இருலில்ல ரொம்ப நான் அப்படி யோசிக்கல சில நேரம் யோசித்தேன் ஆனால் கர்த்தர் கொடுத்த கர்த்தர் நடத்தின தைரியம் தான் ஆனால் வரும் நாட்களிலே ಬರುವಂತ ದಿನಗಳಲ್ಲಿ ಆದರೆ ಅವರು ನಾನು ಅವರ್ಗಳ ಮೇಲೆ ಸೊನ್ನ ವಾರ್ತೆ ಪೇಸಿನ ವಾರ್ತೆ ಕೊಡುತ್ತ ಉತ್ಸಾಹ ಕೊಡುತ್ತ ಧೈರ್ಯ ಆವಿಲಿರಂದು ಜಪತೋಡ ಅವಳ ಉತ್ಸಾಹ ಪಡತಪಡತೆ ಇನ್ನಕ್ಕೆ ನನಗೆ ಈಕ್ವಲ್ ಆಗಿ ಎಲ್ಲವಟೇ ಸೇಗರ ಅಳವಕ್ಕೆ ಅವರ್ಗಳು ವಳಂದು ಬಂದಿರುತ್ತಾರೆ ನಾನು ಅವರ ಮೇಲೆ ಆಡಿದ ಮಾತುಗಳು ನಾನು ಉತ್ಸಾಹಪಡಿದಂತ ಮಾತುಗಳು ಇವರೆಲ್ಲವೂ ಅವರು ಕೇಳುತ್ತಾ ನೋಡುತ್ತಾ ಬೆಳೆತಾ ಈಗ ನನಗೆ ಈಕ್ವಲ್ ಆಗಿ ಅವರು ಬೆಳೆದು ನಿಂತಿದ್ದಾರೆ ಹalleluya hallelujah ನರೇವೆ ಸುಳುವಾಂಗ ಮನವೇ ತರಮೇ ಇಲ್ಲ ಪಾಸ್ಟರ್ ಅನೇಕರು ಹೇಳುತ್ತಾರೆ ನನ್ನ ಹೆಂಡತಿಗೆ ಸಾಮರ್ಥ್ಯವಿಲ್ಲ ಪಾಸ್ಟರ್ ಎನ್ ಕಣವರ್ ಸರಿ ಇಲ್ಲ ಪಾಸ್ಟರ್ ನನ್ನ ಗಂಡ ಸರಿ ಇಲ್ಲ ಪಾಸ್ಟರ್ ಎಂ ಪಿಳ್ಳೆ ಇಪಡಿ ಇರುಕ ಪಾಸ್ಟರ್ ನನ್ನ ಮಗ ಹೀಗಿದ್ದಾನೆ ಪಾಸ್ಟರ್ ಮೊದಲ ನೀಂಗ ಒಂದು ತೀರ್ಮಾನಂ ಎಡ್ತು ನೀಂಗ ಅವರ್ಗಳೆ ಅಂದ ಪಿಳ್ಳೆಯೆ ಅಂದ ನಬರೆ ಅಂದ ಸೂಳ್ಳೆಲೆ ನೀಂಗಳ್ ಸರಿಯಾಗ ಪಾರ್ತು ನಂಬ ಆರಂಭಿಕ ವೇಂಡು ಮೊದಲು ನೀವು ಸರಿಯಾದ ಒಂದು ತೀರ್ಮಾನವನ್ನ ಮಾಡಿ ಆ ಮಕ್ಕಳ ಮೇಲೆ ಹೇಳಿ ಅಥವಾ ಗಂಡನ ಮೇಲೆ ಹೇಳಿ ಅದನ್ನು ನಂಬಿ ನೀವು ನೋಡಲು ಆರಂಭಿಸಬೇಕು ಶರೀರತೆ ಕಣ್ಣಾಡಿಲ ಪಾಕುಂಬೋದು ಶರೀರ ಸುಖಮಾ ಇರುಕುಂ ಸರಿಯಾಗ ಇರುಕುಂ ಎಂದು ಸೊಲ್ಲಿ ನಂಬ ಆರಂಭಿಕ ವೇಂಡು ನಿಮ್ಮ ಶರೀರವನ್ನು ನೀವು ಕನ್ನಡಿಯಲ್ಲಿ ನೋಡಿದಾಗ ಅದನ್ನು ನೋಡಿ ನೀವು ನನ್ನ ಶರೀರ ಸೌಖ್ಯವಾಗಿರುತ್ತದೆ ಸುಖವಾಗಿರುತ್ತದೆ ಎಂದು ನಂಬಲು ಆರಂಭಿಸಬೇಕು ಅದೇ ನಂಬ ಮುಡಿಯವಳ ನಂಬರ ವರೆಗೆ ವಾಕ್ಯತತ್ವಗಳ ಧ್ಯಾನಂ ಪಣ್ಣಿ ಅಂದ ಬೆಲನೆ ಅಂದ
அந்த ஜீவனை உங்களுடைய வயிற்றிலிருந்து அதை அறிக்கை பண்ணுகிற அளவுக்கு டெவலப் பண்ண வேண்டும் அதுல நம்பல சாத்தியவாகதே இதாக அதன் அதக்கு பேகாதந்த வாக்தானங்களை ಹೇಳಿ ಅದಕ್ಕೆ ಉತ್ಸಾಹದಿಂದ ನೀವು ಹೊಟ್ಟೆ ಒಳಗಿಂದ ಅಂತ ಮಾತುಗಳನ್ನು ತಂದು ನೀವು ಅದನ್ನು ನಂಬಿ ಅದನ್ನು ಮಾಡಲು ಆರಂಭಿಸಬೇಕು ಅದಕ್ಕೆ ಬರಹ ಅದೇ ಅರಿಕೆ செய்யಬೇಕು ತದನಂತರ ಅದನ್ನು ನೀವು ಅರಿಕೆ ಮಾಡಬೇಕು ಅದಕ್ಕೆ ಮೇಲೆ ಕೈಯೆ ವೈತು ಉಂಗಳ ಶರೀರತೆ ನೀವು ಆಶೀರ್ವದಿಕುಂಬೋದು ಯು ಶುಡ್ ಫೀಲ್ ದಟ್ ಇದು ಸರಿಯಾಗೋಂ ಇಂದ ನೋಯ್ ಸರಿಯಾಗೋಂ ಇಂದ அவையும் சரியாக வேலை செய்யும் என்பதை நீங்கள் உணர ஆரம்பிக்க வேண்டும் அதனந்தர நீவு நிம ಶರೀರದ ಮೇಲೆ ಕೈಯಿಟ್ಟು ಪ್ರಾರ್ಥಿಸುವಾಗ ನೀವು ಅದನ್ನು ಫೀಲ್ ಮಾಡಬೇಕು ಇದು ಸರಿಯಾಗುತ್ತದೆ ನನ್ನ ಅಂಗಗಳೆಲ್ಲವೂ ಸರಿಯಾಗುತ್ತದೆ ಎಂದು ನೀವು ಅದನ್ನು ಫೀಲ್ ಮಾಡಿ ಅನುಭವಿಸಲು ಆರಂಭಿಸಬೇಕು ದೇವ ಪ್ರಸನ್ನತೆಯನ್ನು ಉಣರ ಆರಂಭಿಕಣ ಅರಿಕೆ செய்யும்போது ದೇವರ ಪ್ರಸನ್ನತೆಯನ್ನು ನೀವು ಅರಿಕೆ ಮಾಡುವಾಗ ಅದನ್ನು ಅನುಭವಿಸಲು ಆರಂಭಿಸಬೇಕು ಉಂಗಳ ಪಿಳ್ಳೆಗಳೆ ಪಾರ್ತು ಕಣ್ಣಾಲೆ ಪಾರ್ಕರೆ ತವರ್ಗಳೆ ಪಾರ್ತು ಕುರೆ ಸೊಲ್ಲಾಮಲ್ ಉಂಗಳ ಪಿಳ್ಳೆಗಳ ಎಪಡಿ ಇರುಪಾರ್ಗಳ್ ಎಂಬಡೆ ಕರ್ಪನೆ ಪಣ್ಣಿ அதை தெய்வ பிரசன்னத்தோடு கர்த்தருடைய பலத்தோடு அதை நீங்கள் பிள்ளைகள் மேலே பேச ஆரம்பிக்க வேண்டும் ನಿಮ್ಮ ಮಕ್ಕಳು ಮಾಡುವಂತ ತಪ್ಪುಗಳನ್ನು ಕಣ್ಣಾರೆ ನೋಡಿ ನೀವು ಅದನ್ನು ಕೊರತೆ ಹೇಳದೆ ಅದಕ್ಕೆ ತದ್ವಿರುದ್ಧವಾಗಿ ನೀವು ಅವರ ಮೇಲೆ ವಾಕ್ಯಗಳನ್ನು ಹೇಳಿ ಅದನ್ನು ಇವರು ಹೀಗಿರುತ್ತಾರೆ ಅಂತ ಕಾರ್ಯಗಳನ್ನು ಹೇಳಿ ಅದನ್ನು ಹಾಗೆ ನೋಡಲು ಆರಂಭಿಸಬೇಕು ಮಾರವೇ ಮಾರಾದು ಎಂಬುದ ಪೋಲ ತೋಂಜಿನಾಲೂ ನಿಮ್ಮ ಗಂಡ ಒಂದು ದೊಡ್ಡ ಪರ್ವತ ಇದು ಬದಲಾಗುವುದೇ ಇಲ್ಲ ಅನ್ನುವ ರೀತಿ ನಿಮಗೆ ಅನಿಸಿದರೂ ಕೈಲ ಏನಿರುತ್ತೋಂಜಿನಾಲು ನನ್ನ ಕೈಯಲ್ಲಿ ಏನಿದೆ ಬರೀ ಒಂದು ಸುತ್ತಿಗೆ ಮಾತ್ರ ಇದೆ ಇದನ್ನು ಇಟ್ಟು ನಾನು ಹೇಗೆ ಈ ಮನುಷ್ಯನನ್ನು ಸರಿ ಮಾಡುವುದು ಅಂತ ಅನಿಸಿದ್ರು ಬಲತಿನಾಲಲ್ಲ ಪರಾಕ್ರಮತಿನಾಲ ಎನ್ನುಡೆಯ ಆವಿಯನಾಲೇ ನೀ ಅದೇ ಸೈಯ ಮುಡಿಯೋ ಕರ್ತರು ಹೇಳುತ್ತಾರೆ ಪರಾಕ್ರಮದಿಂದ ಅಲ್ಲ ಬಲದಿಂದ ಅಲ್ಲ ನನ್ನ ಆತ್ಮದಿಂದ ನೀನು ಅದನ್ನು ಮಾಡಲು ಸಾಧ್ಯ ಎಂದು ಇದನ್ನು ನೀವು ಧ್ಯಾನಿಸುತ್ತಾ ಧ್ಯಾನಿಸುತ್ತಾ ಒಪ್ಪು ಕೊಡುಕೊಂಬೋದು ಪರಿಶುದ್ಧಾತ್ಮನ ಬಳಿ ನಿಮ್ಮನ್ನು ನೀವು ಒಪ್ಪಿಸಿಕೊಳ್ಳುವಾಗ ದೇವರು ನಿಮ್ಮೊಂದಿಗೆ ಮಾತನಾಡಲು ಆರಂಭಿಸುತ್ತಾರೆ ದರ್ಶನಗಳೆಯೂ ಸ್ವಪ್ನಗಳೆಯೂ ಉಂಗಳಿಗೆ ತರುವ ದರ್ಶನಗಳನ್ನು ಕನಸುಗಳನ್ನು ನಿಮಗೆ ಕೊಡಲು ಆರಂಭಿಸುತ್ತಾರೆ ಬೈಬಲ್ ನಿಮಗೆ ಗೊತ್ತ ಬೈಬಲ್ ಅಲ್ಲಿ 90% ಒಂದು 90% ಹಳೆಯ ಏರ್ಪಾಟಿಲೂ ಪುದಿಯ ಏರ್ಪಾಟಿಲೂ ಹಳೆಯ ಒಡಂಬಡಿಕೆಯಲ್ಲೂ ಹೊಸ ಒಡಂಬಡಿಕೆಯಲ್ಲೂ ಜನಗಳಿಡತಲೇ ಒಂದು ಪುದಿಯ ಕಾರ್ಯತೆ ಆರಂಭಿಕುಂಬೋದು ಕರ್ತರು ಜನಗಳ ಬಳಿ ಒಂದು ಹೊಸ ಕಾರ್ಯವನ್ನು ಆರಂಭಿಸುವಾಗ ಒಂದಿಲ್ ದರ್ಶನಂ ಇಲ್ಲದ ಸ್ವಪ್ನತೆ ಕೊಡುತ್ತದಾನ್ ಆರಂಭಿಕರಾರ್ ಅವರಿಗೆ ಒಂದು ದರ್ಶನ ಅಥವಾ ಒಂದು ಕನಸನ್ನು ಕೊಟ್ಟೆ ಅದನ್ನು ಆರಂಭಿಸುತ್ತಿದ್ದರು ಯೋಚಿಸಿ ಪಾರಂಗೆ ಯೋಚಿಸಿ ನೋಡಿ ಆದಿಗಮತಲಿರಂದೆ ಆದಿಕಾಂಡದಿಂದ ಅಪೋಸ್ತಲರ ಪುಸ್ತಕಂವರೆ ಅಪೋಸ್ತಲರ ಪುಸ್ತಕಗಳವರೆಗೂ ವೆಳಿಪಡುತ್ತಲ್ಲೋ ಪ್ರಕಟಣೆಗಳಲ್ಲಿ ಯಾರಿಡತಲೇ ಎಂದ ಒಂದು ಕಾರ್ಯತೆ ಕರ್ತರ ಆರಂಭಿಕುಂಬೋದು ಯಾರ ಬಳಿ ದೇವರು ಯಾವುದೇ ಕಾರ್ಯವನ್ನು ಆರಂಭಿಸಬೇಕಾದರೂ ದರ್ಶನಂ ಅಲ್ಲದ ಸ್ವಪ್ನತೆ ಕೊಡುತ್ತದಾನ್ ಎಂಜಿನೇ ಅವರುಗಳ ಸರಿಯಾಗ ಸ್ಟಾರ್ಟ್ ಆಗದೆ ಅವರಿಗೆ ಒಂದು ದರ್ಶನ ಅಥವಾ ಒಂದು ಕನಸನ್ನೇ ಕೊಟ್ಟೆ ಅವರಿಗೆ ಆ ಇಂಜನ್ ಇದನ್ನ ಸರಿಯಾಗಿ ಸ್ಟಾರ್ಟ್ ಮಾಡುತ್ತಾರೆ ನಮ್ಮ ಒಪ್ಪು ಕೊಡುಕೊಂಬೋದು ನಾವು ನಮ್ಮನ್ನು ಒಪ್ಪಿಸಿಕೊಳ್ಳುವಾಗ ನಮ್ಮ ಮೈಂಡ್ ಸರಿ ಪಣ್ಣುಂಬೋದು ನಮ್ಮ ಮೈಂಡ್ ಅನ್ನು ಸರಿ ಮಾಡುವಾಗ ನಮಗೆ ದರ್ಶನತೆ ಸ್ವಪ್ನತೆ ಕೊಡುತ್ತ ನಮ್ಮ ಟ್ರ್ಯಾಕ್ ಅಲ್ಲಿ ಪೋಡುವ ಕರ್ತರು ನಮಗೆ ದರ್ಶನ ಸ್ವಪ್ನಗಳನ್ನು ಕೊಟ್ಟು ನಮಗೆ ನಮ್ಮನ್ನು ಟ್ರ್ಯಾಕ್ ಅಲ್ಲಿ ಹಾಕುತ್ತಾರೆ ಅಪ್ಪಳದೆ ಉಂಗಳುಡೆಯ ಉಣಚಿ ಉಂಗಳುಡೆಯ ಬೆಲನ್ ಉಂಗಳುಡೆಯ ಜ್ಞಾನಂ ಉಂಗಳುಡೆಯ ತಿರಮೆಗಳೆಲ್ಲ ಮಾಚಪಡ ಆರಂಭಿಕೋ ನಿಮ್ಮ ಭಾವನೆಗಳು ನಿಮ್ಮ ಬಲ ಅಥವಾ ನಿಮ್ಮ ಸಾಮರ್ಥ್ಯಗಳೆಲ್ಲವೂ ಬದಲಾಗಲು ಆರಂಭಿಸುತ್ತದೆ ಸಿಲ ವಸನಗಳು ಪಡೆದು ಮುಡಿಪೋ ಸಮಯಮಾಯಿಚು ಯೋಬನ ಪುಸ್ತಕದಲ್ಲಿ 33 ಸಿಲ ವಸನಗಳು ಪಡಿಪೋ ಕೆಲವು ವಾಕ್ಯಗಳನ್ನು ಓದಿ ಮುಗಿಸೋಣ ಯೋಬ ಬರೆದ ಪುಸ್ತಕ 33 ಅಧ್ಯಾಯದಲ್ಲಿ ಕನ ನಿತ್ರೆ ಮನುಷ್ಯರ ಮೇಲೆ ಇರಂಗಿ ಅವರ್ಗಳ ಪಡುಕೆಯಿನ್ ಮೇಲೆ ಅಯರ್ಂದು ಇರುಕೈಯಲ್ ಅವರ್ ರಾ ಕಾಲತ್ತೆ ದರ್ಶನಮಾನ ಸ್ವಪ್ನತಿನಾಲೇ ಮನುಷ್ಯನಕ್ಕೆ ಸೆವಿ ಮನುಷ್ಯರುಡೆಯ ಸೆವಿಗೆ ತಾಂ ಸೆಯ್ಯಂ ಕಾರ್ಯತೆ ವೆಳಿಪಡುತ್ತಿ ಅದೇ ಅವರ್ಗಳಕ್ಕೆ ವರುಂ ತಂಡ ಅವರ್ಗಳಕ್ಕೆ ವರುಂ ದಂಡನೆಯಾಲೇ ಮುತ್ತರೆ ಪೋಟ್ಟು ಮನುಷ್ಯನ್ ತನ್ನುಡೆಯ ಸೇಗೆಯ ವಿಟ್ಟು ನೀಂಗವಂ ಮನುಷ್ಯನುಡೆಯ ಪೆರುಮೆಯ ಅಡಂಗವಂ ಸೇಗಿರಾರ್ ಮನುಷ್ಯರಿಗೆ ಗಾಢ ನಿದ್ರೆಯು ಉಂಟಾದಾಗಲೂ ಹಾಸಿಗೆಯ ಮೇಲೆ ಮಲಗಿದಾಗಲೂ ಜೋಂಪು ಹತ್ತಿದಾಗಲೂ ಆತನು ಸ್ವಪ್ನದಲ್ಲಿ ರಾತ್ರಿಯ ಕನಸಿನಲ್ಲಿ ಅವರ ಕಿವಿಗಳನ್ನು ತೆರೆದು ಅವರಿಗೆ ಶಿಕ್ಷಾ ವಚನಗಳನ್ನು ಉಪದೇಶಿಸಿ ಅದಕ್ಕೆ ಮುದ್ರೆ ಹಾಕುವನು ಹೀಗೆ ಮನುಷ್ಯನನ್ನು ಅವನ ದುಷ್ಕಾರ್ಯದಿಂದ ತಪ್ಪಿಸುವನು ಮಾನವನಿಗೆ ಗರ್ವವನ್ನು ಮರೆ ಮಾಡುವನು அவன் வளரும்படி அவனை தூக்கி விடுகிறார் அவனு பெளையுவ ஹாகே அவனனு எத்துத்தானே கனவிலே கனசினிலே பல காரியத்தை நமக்குள்ளே தேவன் செய்கிறார் अनेक காரியங்களை தேவர் நம்மளுக்கு மாடுத்தாரே பல வேளைகளிலே கனவு நமக்கு ஞாபகம் இருக்காது अनेक சமயங்களிலே
ಕನಸು ನಮಗೆ ನೆನಪಿರುವುದಿಲ್ಲ, ನಮಗೆ ಜ್ಞಾಪಕ ಇಲ್ಲಾವಿಟ್ಟಾಲೋ, ನಮಗೆ ನೆನಪಿಲ್ಲದಿದ್ದರೂ ಅದು ನಮ್ಮ ಸಿಸ್ಟತ್ಲ ವಂದಿರುಕುಮಾನಾಲ್, ಅದು ನಮ್ಮ ಸಿಸ್ಟಮ್ ಅಲ್ಲಿ ಬಂದಿರುವುದಾದರೆ ನಮ್ಮ ಶರೀರವೂ ನಮ್ಮ ಉಣಚಿಯೂ ಅದನ್ ಬಾಧಿಪಿಲ್ಲದ ಅಂತ ನಾಳ್ ಮುಳುವುದೋ ಅಂತ ಅಂತ ವಾರ ಮುಳುವುದೋ ಇಯಂಗ ಆರಂಭಿಕರದು, ನಮ್ಮ ಶರೀರವು ನಮ್ಮ ಭಾವನೆಗಳು ಅದರ ಬಾಧೆಯೊಂದಿಗೆ ಆ ವಾರ ಪೂರ್ತಿ ಆ ದಿನ ಪೂರ್ತಿ ಅದು ನಡೆಯಲು ಆರಂಭಿಸುತ್ತದೆ. ಆಮೆನ್ ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ. ನಮಗೆ ತಿಳಿಯದ ಕಾಲೇ ಎಳುಂಬೋದು ಟೈರ್ಡ್ ಆಗುತ್ತೆ ಸಲ ನಾಳ್, ನಮಗೆ ಗೊತ್ತಿರುವುದಿಲ್ಲ ಬೆಳಗ್ಗೆ ಎದ್ದರೆ ತುಂಬಾ ಟೈರ್ಡ್ ಆಗಿರುತ್ತೆ, ಒಂದು ಸರಿ ಒಂದು ರೀತಿ ಕೋಪವಾಗಿರುತ್ತೆ, ಪದಟ್ಟಮಾಯಿರುತ್ತೆ, ಕೆಲವರಿಗೆ ಒಂದು ತವಕವಿರುತ್ತದೆ, ಉತ್ಸಾಹಮಾಯಿರುತ್ತೆ, ಕೆಲವರಿಗೆಲ್ಲ ಉತ್ಸಾಹವಾಗಿರುತ್ತದೆ. ಏನಂತಾಲ್ ಯಾಕೆಂದರೆ ನಮಗೆ ವಿಡಿಯ ಕಾಲೆಯಲ್ಲಿ ನಮಗೆ ಮುಂಜಾನೆಯಲ್ಲಿ ನಮಗೆ ತೆರೆಯಾಮ ಸಲ ಕನವುಗಳು, ನಮಗೆ ಗೊತ್ತಿಲ್ಲದ ಕೆಲವು ಕನಸುಗಳು, ಸಲ ದರ್ಶನಗಳು ಬಂದು, ಕೆಲವು ದರ್ಶನಗಳು ಬಂದು ದೇವನಿಡತಲ್ಲಿ ಬಂದಿರಕಲಾಂ, ಅಶುದ್ಧ ಆವಿಡತಲ್ಲಿ ಬಂದಿರಕಲಾಂ, ಅದು ದೇವರ ಬಳಿಯಿಂದ ಬಂದಿರಬಹುದು ಅಥವಾ ಅಶುದ್ಧ ಆತ್ಮನಿಂದ ಬಂದಿರಬಹುದು, ಅದೇ ನಮ್ಮನ್ನು ಬಾಧಿಸುತ್ತದೆ, ಅದು ನಮ್ಮನ್ನು ಬಾಧಿಸುತ್ತದೆ, ನಮಗೆ ನ್ಯಾಯವೂ ಕೂಡ ಇರಕದು, ನಮಗೆ ಅದು ನೆನಪು ಇರುವುದಿಲ್ಲ, ಮರದೇ ಪೋಯಿರು, ನಾವು ಮರತೇ ಹೋಗಿರುತ್ತೇವೆ, ಅದರ ಬಾಧಿಪು ನಮ್ಮಡೆ ವಾಳ್ಕೆಯಲ್ಲಿ ಬಿಳಂಗಿಕೊಂಡಿರಕೋ, ಆದರೆ ಇಂತ ಒಂದು ಬಾಧೆಯು ನಮ್ಮ ಜೀವನದಲ್ಲಿ ಬರುತ್ತಲೇ ಇರುತ್ತದೆ. ಆನಲ್ ದೇವನ್ ತನಕ ವೈತರ್ಕರ ದರ್ಶನದಲ್ಲಿ ಫೋಕಸ್ಡ್ ಆಗಿರುವವನ್, ದೇವರು ನಮಗಿಟ್ಟಿರುವ ದರ್ಶನದಲ್ಲಿ ನಾವು ಫೋಕಸ್ಡ್ ಆಗಿರುವವರು, ದೇವನ್ ಅವನಿಗೆ ತನ್ನುಡಿಯ ದರ್ಶನದ ತನ್ನುಡಿಯ ಕನವೈ ತನ್ನುಡಿಯ ಪ್ಲಾನ್ ಐ ಕೊಡುಕರ, ದೇವರು ತಮ್ಮ ಕನಸನ್ನು ತಮ್ಮ ಪ್ಲಾನ್ ಅನ್ನು ಅವರಿಗೆ ಕೊಡುತ್ತಾರೆ, ಅವನ್ ವಾಳ್ಕೈಲೆ ಅವನ ಜೀವನದಲ್ಲಿ ವಳರ ವೇಂಡಿಯದೆ வல்லமை நம்முடைய சரீரத்திலே நம்முடைய உணர்ச்சியிலே தங்குகிற அளவுக்கு கர்த்தர் நமக்கு அதை காட்டி அதை நமக்கு கொடுக்கிறார், அதர பெலவு அதர சாமர்த்தியம் நம்ம நம்ம சரீரத்தில் நில்லுவர மட்டிக்கு அதக்கே பேகாதது எல்லவன்னு தேவர் நமக்கு கொடுத்தார். ஹalleluya ஹalleluya. வேதத்தில் பாக்கும்போது நீ சத்தியவேதத்தில் நோடுவாக சும்மா சாதாரண சத்தியவேதத்தில் தர்சன கனசு ஸ்வப்ன அந்த எல்லா கடை நாம் நோடுத்தேவெ. ஹalleluya ஹalleluya. தேவன் நமக்கு தேவரு நமக்கு நம்முடைய மனப்பக்குவத்தின்படி நம்ம மனசின ஸ்திதிய பிரகார நம்முடைய வாஞ்சையின்படி நம்ம ஹம்பலத பிரகார நாம் எவ்வளவுக்கு நம்ம மைண்ட டிசிப்ளின் பண்ணுகிறோமோ நாம் எஸ்டர மட்டிக்கு நம்ம மைண்ட் அன டிசிப்ளின் பண்ணுதோ அந்த அளவுக்கு கர்த்தர் நம்மை பலப்படுத்துவார். அஸ்டர மட்டிக்கு கர்த்தர் நம்மை பலப்படுத்துதாரே. இருக்கிற பலத்திலே நாம் எவ்வளவு சிந்திக்கிறோம் இருவந்த பலத்திலே நாம் எஸ்டர சிந்திசுதேவே எப்படி எழும்புகிறோம் ஹேகே ಹೇಳುತ್ತೇವೆ ಅಂತ ಕೊಂಚ ಬಲತೈ ವೈತು ಆ ಸ್ವಲ್ಪ ಬಲವನ್ನ ಇಟ್ಟುಕೊಂಡು ನಾವು ಏನು ಸೇಯಿರೋ ನಾವು ಏನು ಮಾಡುತ್ತೇವೆ ಅದಕ್ಕೆಟ್ಟವಾರೆ ಕರ್ತನ ನಮ್ಮೈ ಬಲಪಡಿಸುತ್ತಾರೆ. ಅದಕ್ಕೆ ತಕ್ಕ ಹಾಗೆ ದೇವರು ನಮ್ಮನ್ನು ಬಲಪಡಿಸುತ್ತಾರೆ. ಕರ್ತನೆ ಕಣ್ಣುಗಳು ಕರ್ತನ ಕಣ್ಣುಗಳು ಭೂಮಿಯೆಂಗು ಮುಲಾವಿ ಕೊಂಡಿರುತ್ತದೆ. ಭೂಮಿ ಎಲ್ಲವೂ ಅದು ಅಲೆ ಅಲಿಯುತ್ತಾ ಇದೆ. ಅವರೇ ಮುಳು ಮನದೋಡು ತೇಡುಗರವರಲ್ಲಿ ಪಕ್ಷತಿಲ್ ಅವರಲ್ಕಾಗ ನಿರ್ಕುಂಬಡಿ ಕರ್ತನೆ ಕಣ್ಣುಗಳು ಭೂಮಿಯೆಂಗು ಮುಲಾವಿ ಕೊಂಡಿರುತ್ತದೆ. ಭೂಮಿಯ ಕರ್ತನ ಕಣ್ಣುಗಳು ಭೂಮಿಯ ಎಲ್ಲಾ ಕಡೆ ಸುತ್ತಾಡುತ್ತದೆ. ಅವರಿಗೆ ಬೇಕಾದ ಮನುಷ್ಯನು ಅನ್ನು ಹುಡುಕುತ್ತಾ ಎರಡನೇ ವಾರ ನಮ್ಮಿಲ್ಲದೆ ಪೆಟ್ಟುಕೊಳ್ಳಪೋಗ್ರೆ ಕರ್ತನ ಬಳಿಯಿಂದ ಒಂದು ಐಡಿಯಾವನ್ನು ತೀರ್ಮಾನವನ್ನು ಹೊಂದಿಕೊಳ್ಳುತ್ತೇನೆ. ಎನ್ನುವ ಶರೀರತೆ ಕುರಿತು ನನ್ನ ಶರೀರವನ್ನು ಕುರಿತು குடும்பத்தை குறித்து நன்ன குடும்பத பக்கே குடும்பம் சரியாயிருக்கும் குடும்ப சரியாயிருத்தது. மனைவியை குறித்து நன்ன ஹெண்டத்திய பக்கே கணவனை குறித்து கண்டன பக்கே பிள்ளைகளை குறித்து மக்கள பக்கே ஓ அது சரியில்லை இது சரியில்லை பிள்ளை சரியில்லை பேக்ரவுண்ட் சரியில்லை பணம் சரியில்லை என்று சொல்லுகிறவன் தோல்வியை அங்கீகரித்து சொல்லுகிறவன். ஓ அது சரியில்லை இது சரியில்லை ಮಕ್ಕಳು ಸರಿ ಇಲ್ಲ ಹೀಗೆಲ್ಲ ಹೇಳುವವನು ಸೋಲನ್ನು ಅವನು ಅಂಗೀಕರಿಸುವವನು. ಜೋ ಬಣ್ಣದಾನ್ ಓ ಏನ್ ಮಾಡೋಕ್ ಆಗೋದಿಲ್ಲ ಪ್ರಾರ್ಥನೆ ಮಾಡುತ್ತಾನೆ ಇದ್ದೇನೆ ಹೀಗೆಲ್ಲ ಹೇಳುವವನು ಸೋತು ಹೋದವನು. ಇಲ್ಲ ಇಲ್ಲ ಕರ್ತನಡೆಯ ಬಲತಿನಾಲೆ ಕರ್ತನ ಬಲದಿಂದ ನಾನು ಅದೇ ಸೇವೆ ನಾನು ಅದನ್ನು ಮಾಡುತ್ತೇನೆ ಇದೆ ಆರಂಭಿಪೇ ಇದನ್ನು ಆರಂಭಿಸುತ್ತೇನೆ ಇಪಡಿ ಮಾರುವೆ ಇದನ್ನು ಹೀಗೆ ಬದಲಾಗುತ್ತದೆ. ನನ್ನ ತಲೆ ಎನ್ನ ಸುತ್ತಿಲುಮಿರುವ ಶತ್ರುಗಳಿಗೆ ಮೇಲಾಗ ಉಯರ್ತಪಡುಂ ನನ್ನ ತಲೆ ನನ್ನ
ಸುತ್ತಲೂ ಇರುವ ಶತ್ರುಗಳ ಮುಂದೆ ಅದು ಎತ್ತಲ್ಪಡುತ್ತದೆ. ಏನು ಪಣ್ಣ ವೇಂಡೋ ಅದಕ್ಕೇನು ಮಾಡಬೇಕು ಕರ್ತರನಿಗೆ ಕಟ್ಟು ತಾಂಗ ಕರ್ತರೆ ನನಗೆ ಕಲಿಸಿಕೊಡಿ ಎಂದು சொல்லி ತೀರ್ಮಾನಂ ಎಡುತ್ತೆ. ಹೀಗೆ ಹೇಳಿ ತೀರ್ಮಾನ ಮಾಡುವವನು ಆಂಡೋಡತಲೆ ವಾಂಚಿ ಪಿರ್ಲಾನಾ ದೇವರಲ್ಲಿ ಹಂಬಲ ಮಾಡುವುದಾದರೆ ಕರ್ತರ್ ಉಂಗಳೆ ಬಲಪಡಿಸುವ ಕರ್ತನು ನಿಮ್ಮನ್ನು ಬಲಪಡಿಸುತ್ತಾನೆ. ಕನಸುಗಳೆ ಕೊಡುಪಾ ಕನಸುಗಳನ್ನು ಕೊಡುತ್ತಾರೆ ಸ್ವಪ್ನಗಳೆ ಕೊಡುಪಾ ಸ್ವಪ್ನಗಳನ್ನು ಕೊಡುತ್ತಾರೆ ದರ್ಶನಗಳೆ ಕೊಡುಪಾ ದರ್ಶನಗಳನ್ನು ಕೊಡುತ್ತಾರೆ ಸಪೋರ್ಟ್ಗೆ ಆಳ್ಕಳೆ ಕೊಡುಪಾ ಸಪೋರ್ಟ್ಗೆ ಜನಗಳನ್ನು ಐಡಿಯಾಸೈ ಕೊಡುಪಾ ಐಡಿಯಾಗಳನ್ನು ಕೊಡುತ್ತಾರೆ. ಉಂಗಳ ವಾಳ್ಕೆ ನಿಶ್ಚಯವಾಗ ಮಾರೋ ನಿಮ್ಮ ಜೀವನ ನಿಶ್ಚಯವಾಗಿ ಬದಲಾಗುತ್ತದೆ. 27 ವರ್ಷ ಊಳಿಯತಲೇ ನಾನು ಪಾತ್ರ ಉಣ್ಮೈ ಇದು ನನ್ನ 27 ವರ್ಷದ ಸೇವೆಯಲ್ಲಿ ನಾನು ನೋಡಿದ ಸತ್ಯ. ಅರ್ಪಮಾನ ಆರಂಭ ಅಲ್ಪವಾದ ಆರಂಭ ಯಾರು ಮಸ್ಸಟೆ ಪಣ್ಣ ಮುಡಿಯಾದು ಯಾರು ತಿರಸ್ಕರಿಸಲು ಸಾಧ್ಯವಿಲ್ಲ. ಚಿನ್ನ ಚಿನ್ನ ಆರಂಭಗಳು ಸಣ್ಣ ಸಣ್ಣ ಆರಂಭಗಳು ಅಸಟೆ ಪಣ್ಣ ಮುಡಿಯಾದು ಅದನ್ನು ಅಸಟೆ ಮಾಡಲು ಸಾಧ್ಯವಿಲ್ಲ. ಯಾಕೆಂದರೆ ಜನಗಳಿಗೆ ಮುಂಭ ಸಾಧಾರಣಮೈ ತೋಂಜಿನಾಲು ಜನರ ಮುಂದೆ ಅದು ಸಾಮಾನ್ಯವಾಗಿ ಅನಿಸಿದರೂನು ಕರ್ತರ್ ಅದೇ ಮಗಳ್ಚಿಯೋಡೆ ಪಾರ್ಕರ ಕರ್ತನು ಅದನ್ನು ಸಂತೋಷದಿಂದ ನೋಡುತ್ತಾರೆ. ಹಲ್ಲೆಲೂಯಾ ಹಲ್ಲೆಲೂಯಾ ಒಂದು ಡಾಕ್ಟರ್ ಸೊಲ್ಲನ ಅವನ ಬಾಡಿಲ ಹಾರ್ಮೋನಲ್ ಪ್ರಾಬ್ಲಮ್ ಅದನ್ನ ಉನಕ್ಕೆ ಒಡಂಬು ಇಪ್ಪಿಡಿದಾನು ಇರುಕಮ್ ಎಂದು ಸೊಲ್ಲಿ ಒಂದು ವೇಳೆ ಡಾಕ್ಟರ್ ಹೇಳಬಹುದು ನಿನ್ನ ಬಾಡಿಯಲ್ಲಿ ಹಾರ್ಮೋನಲ್ ಪ್ರಾಬ್ಲಮ್ ಇದೆ ಅದರಿಂದಲೇ ನಿನಗೆ ಹೀಗಿದೆ ಅಂತ ಹೇಳಬಹುದು. ಇದಕ್ಕೆ ಒಂದು ಪಣ್ಣ ಮುಡಿಯಾದೆ ಇದಕ್ಕೇನು ಮಾಡಲಾಗೋಲ್ಲ. ಆನಾಲ್ ದೇವನ್ ಸೊಲ್ಲುಗರ ಆದರೆ ದೇವರು ಹೇಳುತ್ತಾರೆ ಒಂದು ಶರೀರಂ ಸರಿಯಾಗಿ ಇರುಪದು ಎನ್ನುವುದೇ ಸಿತ್ತ ನಿನ್ನ ಶರೀರ ಸರಿಯಾಗಿರುವುದು ನನ್ನ ಚಿತ್ತ. ಅಂದಂತ ಸುರಪಿಗಳ್ ಕರೆಕ್ಟಾಗಿ ಸರಿಯಾಗ ಸುರಪದು என்னுடைய ಪ್ಲಾನ್ என்னுடைய ಡಿಸೈನ್ ಬೇಕಾದ ಎಲ್ಲಾ ದ್ರವ್ಯಗಳು ಸರಿಯಾಗಿ ದ್ರವವಾಗಿ ಬರುವುದು ನನ್ನ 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 ಪ್ಲಾನ್. ಅದು ಒಳಗೆ ವರ್ಕ್ ಆಗಲಿಯಾ ಅದು ಸರಿಯಾಗಿ ಕೆಲಸ ಮಾಡುತ್ತಿಲ್ಲವಾ ನೀ ಏನಿಡತಲೇ ಕೇಳ್ ನೀನು ನನ್ನ ಬಳಿ ಕೇಳು ನೀ ಅದ ಏನ ಪಣ್ಣನ ತೇಡು ಅದನ್ನು ಏನು ಮಾಡಬೇಕು ಅಂತ ಕೇಳು ಅದೇ ಸರಿ ಪಣ್ಣುವೇ ಅದನ್ನು ಸರಿ ಮಾಡುತ್ತೇನೆ. ಹಲ್ಲೆಲೂಯಾ ಹಲ್ಲೆಲೂಯಾ ಡಯಾಬಿಟಿಸ್ ಡಯಾಬಿಟಿಸ್ ಶುಗರ್ ಶುಗರ್ ಇನ್ಸುಲಿನ್ ಸೆಕ್ರೀಟ್ ಆಗಲ್ಲ ಇನ್ಸುಲಿನ್ ಸೆಕ್ರೀಟ್ ಆಗ್ತಾ ಇಲ್ಲ ಎಲುಂಬು ಜಾಯಿಂಟ್ ಅಲ್ಲ ಜವ್ ಸರಿಯಾ ವೇಳೆ ಸೇಲ ಎಲುಂಬು ಜಾಯಿಂಟ್ ಪೇನ್ ಎಲುಬುಗಳು ಜಾಯಿಂಟ್ ಗಳು ಸರಿಯಾಗಿ ಕೆಲಸ ಮಾಡುತ್ತಾ ಇಲ್ಲ ನೋವಿರುತ್ತವೆ ಬ್ಲಡ್ ಪ್ರೆಷರ್ ಬ್ಲಡ್ ಪ್ರೆಷರ್ ಹಾರ್ಟ್ ಪ್ರಾಬ್ಲಮ್ ಹಾರ್ಟ್ ಪ್ರಾಬ್ಲಮ್ ಗಳು ಇದೆ. ಡಾಕ್ಟರ್ಸ್ ಪಲ ಕಾರ್ಯಗಳೇ ಸೊಲ್ಲಿ ಇದೆಲ್ಲಾ ಇನ್ಸುಲಿನ್ ಎಡ್ತಾ ಅವರ ವಳಿ ಇಲ್ಲ ಎಂದು ಸೊಲ್ಲುವಾಂಗ ಡಾಕ್ಟರ್ಸ್ ಹೇಳಿ ಇದೆಲ್ಲ ಇನ್ಸುಲಿನ್ ತಗೊಳ್ಳೇಬೇಕು ಬೇರೆ ದಾರಿನೇ ಇಲ್ಲ ಅಂತ ಹೇಳ್ತಾರೆ. ಆದರೆ ನಾನು என்னுடைய ಶರೀರಂ ಸುಖಮಾ ಇರುಕುಂ ಎಂಬುದೇ ನಂಬುಗರೇ ನಾನು ನನ್ನ ಶರೀರ ಸ್ವಸ್ಥವಾಗಿರುತ್ತದೆ ಎಂಬುದನ್ನು ನಂಬುತ್ತೇನೆ. ನಾನು ಅದೇ ತೀರ್ಮಾನಿಕರೇ ನಾನು ಅದನ್ನು ತೀರ್ಮಾನ ಮಾಡುತ್ತೇನೆ. ಕರ್ತನು ಕೊಟ್ಟ ಶರೀರಂ ಸಂಪೂರ್ಣಮೈ ಸುಖಮಾಗ ಮಾರೋ ಕರ್ತನು ಕೊಟ್ಟ ಶರೀರವು ಸಂಪೂರ್ಣವಾಗಿ ಅದು ಸೌಖ್ಯವಾಗಿ ಬದಲಾಗುತ್ತದೆ ಎಂದು ಅವರು ತೀರ್ಮಾನ ಮಾಡಿಬಿರ್ಲಾ. ನಾನು ಇಂಥ ಒಂದು ತೀರ್ಮಾನ ತೆಗೆದುಕೊಳ್ಳೋದಾದರೆ ಅದು ಅವರ ವಾಂಚೆಯಾಗಿ ಮಾರುಮಾನ ಅದು ನಿಮ್ಮ ಹಂಬಲವಾಗಿ ಬದಲಾಗುವುದಾದರೆ ಇಲ್ಲ ಪರವಾಗಿಲ್ಲ ರೆಂಡು ಕೂಡ ಬಿಪಿಗೆ ಟ್ಯಾಬ್ಲೆಟ್ ಸಾಪ್ಟಾ ಪೋದಂ ಪರವಾಗಿಲ್ಲ ಪರವಾಗಿಲ್ಲ ಏನೋ ಒಂದು ಎರಡು ಟ್ಯಾಬ್ಲೆಟ್ ತಗೊಂಡ್ರೆ ಸರಿಯಾಗಿ ಬಿಡುತ್ತದೆ ಪರವಾಗಿಲ್ಲ ಅಂತ ಡಾಕ್ಟರ್ ಹೇಳ ಅಳಗ ಮಂಡೇ ಟ್ಯೂಸ್ಡೇ ವೆನಸ್ಡೇ ಥರ್ಸ್ಡೇ ಫ್ರೈಡೇ ಸ್ಯಾಟರ್ಡೇ ಡಪ್ಪಿ ಬೋಟ್ ಅಳಗ ಕೊಡ್ತಿರ್ಕಾಂಗ ಡೈಲಿ ಕರೆಕ್ಟಾ 4-5 ಗುಳಿಯಾ 10-20 ಗುಳಿಯಾ ಸಾಪ್ಟಾ ಪೋದಂ ಅಪ್ಪಡಿ ನಿರ್ಕರವರಿಗೆ ಉದವಿ ಸಹ ಮುಡಿಯಾದು. ಡಾಕ್ಟರ್ಗಳು ದಿನಕ್ಕೊಂದು ಮಾತ್ರೆಗಳು ಅಂತ ಹೇಳಿ ಸರಿಯಾಗಿ ಅವರು ಪ್ಲಾನ್ ಮಾಡಿ ಕೊಟ್ಟಿರುತ್ತಾರೆ. ಅವಳಿಗೆ ತರಿಮಾ ಅವರು ಡಬ್ಬಾ ವಹಿಕ್ರಾಂಗ ತರಿಮಾ ಮಂಡೇ ಟ್ಯೂಸ್ಡೇ ವೆನಸ್ಡೇ ಕಾಲೇ ಇಲ್ಲ ಸಾಯಂಕಾಲ அதுவே எனக்கு போகுது. எனக்கு செல்லப்பட்டின்னு ஒன்று வச்சிருப்பாங்க தமிழ்நாட்டில் முந்தி அது செல்லப்பட்டி எனக்கு இருக்கு இதுலயே நான் சமாளிச்சிறேன்னு சொன்னா ஒண்ணு இல்ல. நீங்க செல்லப்பட்டியில இருக்க சாப்பிடுங்க அவங்க மனதுல இதுல நான் விடுதலையாவேன் கர்த்தாவே என் சுகம் என்னுடைய சொத்து இதுல நான் விடுதலை ஆவேன் என்று ஒரு தீர்மானம் எடுப்பீர்களானால் கர்த்தரே நான் சௌக்கியவும் நான் சொத்து இதரிந்த நான் விடுகடை ஆகுத்தேனே என்று ஒரு தீர்மானವನ್ನು ಮಾಡುವುದಾದರೆ கர்த்தர் உங்களோட பேசுவார் கர்த்தரு நிம்மೊಂದಿಗೆ மாட்டனார் கனவு மூலமாவ சொப்பன மூலமாவ கனசின மூலகவோ அதோ சொப்னத மூலகவோ நோய் இந்த பிரச்சனை இந்த பிசாசை ஜெயிப்பது எப்படி என்று அறிந்து கொள்வீர்கள். ரோகವನ್ನ ಈ சைத்தானನನ್ನ ஜெயிಸುವುದು ಹೇಗೆ என்று ನೀವು ತಿಳಿದುಕೊಳ್ಳುವಿರಿ. கர்த்தருடைய வெற்றியை உங்கள் வாழ்க்கையில் காண்பீர்கள் கர்த்தನ ஜெயವನ್ನ ನಿಮ್ಮ ಜೀವನದಲ್ಲಿ ನೀವು ಕಾಣುವಿರಿ. ஓ இந்த புள்ள மக்கு ஓ இந்த மகு தட்டா அது புருஷனகா அப்பன் மாதிரியே இந்த புள்ளைய மக்கு இது அப்பனంతே இது தட்டா இந்த புள்ள பரவாயில்ல இந்த மகு பரவாயில்ல இல்ல எனக்கு இந்த வேலைக்கு எனக்கு படிப்புக்கு இவ்வளவுதான் சம்பளம் வரும் இல்ல நன்ன ஓதிகே இஷ்டே சம்பளம் வருது என்ன பண்ணுவது அப்பா எல்லாம் கடன் வாங்கி வச்சிட்டு போயிட்டாரு நான் வாங்கி நான் என்ன பண்ணுவது கடன் கட்டி தான் வாழணும் வேற வழி இல்ல அப்படின்னு சொல்லிட்டு இருந்தீங்கன்னா ஏன் மாடோ நான் அப்பா எல்லா சால மாடிட்டு விட்டது வேற தாரினே இல்ல நான் சால தீர்ஸ்தானே இருக்கு அந்த கேளுதாதே அதுக்கு மாறாக அதுக்கு பதிலாக என் தேவன் அற்புதங்கள் செய்கிறவர் என்னோடு இருக்கிறார். நம்ம தேவர் அற்புதங்களை மாடுவவர் நம்மொந்தக்கு இருக்கிறார். ஒன்றுமில்லாமலிருந்து எல்லாவற்றையும் செய்கிற தேவன். ஏனோ இல்லாத கடையில எல்லவன்னு மாடுவ தேவர். சாம்பலிருந்து சிங்காரத்துக்கு கொண்டு போகிற தேவன். பூதியில சுங்காரவன்னு கொள்வ தேவரு. ஹalleluya. ஹalleluya. மரண இருளில் பள்ளத்தாக்கிலும் எனக்கு வந்து உதவி செய்கிற தேவன். மரளின கார்கத்திலல்லு நமக்கு வந்து சகாயம் மாடுவ தேவரு. இந்த பெரிய பர்வதமே. ஏஷ்டு தொட்ட பெட்டவே. நீ எம்மாத்திரம். நீ எஷ்டரவன். நான் உன்னை அடித்து நொறுக்கி
ರಾಮಭೂಮಿ ಆಕುವೇನ್ ದೇವನುಡಿಯ ಬಲತಿನಾಲೆ ನಾನು ನಿನ್ನನ್ನು ಒಡೆದು ನುಣ್ಣಗೆ ಮಾಡು ಸಮನೆಲವಾಗಿ ಮಾಡುವೆನು ದೇವರ ಬಲದಿಂದ ಇದ ಸೌತ್ ಬ್ಯಾಂಗ್ಲೂರೈ ತಲೆಗಿಳಾಯಿ ಮಾಚುವೋ ಈ ಸೌತ್ ಬ್ಯಾಂಗ್ಲೂರನ್ನೇ ತಲೆಕೆಳಗಾಗಿ ಬದಲಾಯಿಸುವೆನು ಅದಕ್ಕೆ ಏನು ಮಾಡಬೇಕು ಎಪ್ಪಡಿ ಜಪಿಕ ವೇಂಡೋ ಹೇಗೆ ಪ್ರಾರ್ಥಿಸಬೇಕು ಎಪ್ಪಡಿ ಊಳಿಯಂ ಸೇಯ ವೇಂಡೋ ಹೇಗೆ ಸೇವೆ ಮಾಡಬೇಕು ಈಸ್ಟರ್ಲ ಎನ್ನ ಪ್ರೋಗ್ರಾಮ್ ಪಣ್ಣನೋ ಈಸ್ಟರ್ಲ್ಲಿ ಏನು ಪ್ರೋಗ್ರಾಮ್ ಮಾಡಬೇಕು ಎಪ್ಪಡಿ 1000 ಜನಗಳಿಗೆ ಕರ್ತನ ಸುವಿಶೇಷತೆ 10000 ಜನಗಳಿಗೆ ಅರಿವಿಕ ವೇಂಡೋ ಹೇಗೆ 10000 ಜನರಿಗೆ ಸುವಾರ್ತೆಯನ್ನು ಸಾರಬೇಕು ಎಂದ ದರ್ಶನ ಮಂಗಳಕ್ಕೆ ವರಮಾನಾಲ್ ಎಂಬ ಒಂದು ದರ್ಶನವು ನಿಮ್ಮೊಳಗೆ ಬರುವುದಾದರೆ ಪೇಚಿ ನಡಕೈ ಪಾರ್ವೈ ಸಾಪಾಡು ಉಟ್ಕಾರದಲ್ ತೂಂಗದಲ್ ಎಲ್ಲಾಮೇ ಮಾರೋಂ ಯು ವಿಲ್ ಚೇಂಜ್ ನಿಮ್ಮ ನೀವು ನೋಡುವುದು ನೀವು ಮಾತನಾಡುವುದು ನಿನ್ನ ನಡವಳಿಕೆಗಳು ಎಲ್ಲವೂ ಬದಲಾಗುತ್ತದೆ ನೀವು ಬದಲಾಗುವಿರಿ ಕರ್ತನುಡೆಯ ವಲ್ಲಮೆ ಉಂಗಳಿಗೆ ಮೇಲೆ ವಿಳಂಗೋ ಕರ್ತನ ಶಕ್ತಿಯು ನಿಮ್ಮ ಮೇಲೆ ಅದು ಕರ್ತನುಡೆಯ ಮಹಿಮೆ ಉಂಗಳ ಮೇಲೆ ವಿಳಂಗೋ ಕರ್ತನ ಮಹಿಮೆಯು ನಿಮ್ಮ ಮೇಲೆ ಬರುತ್ತದೆ ನೀವು ಕೊಳುತ್ತ ಕಂದಗಳೈ போல ಏಳುಂಬಿ ಯುದ್ಧ ಮಾಡಿ ಜಯಿಪೀರ್ಗೆ ನೀವು ಕೊಪ್ಪಿದ ದನಗಳ ಹಾಗೆ ಎದ್ದು ಯುದ್ಧ ಮಾಡಿ ಜಯಿಸುವಿರಿ ಕಳುಗೈ போல ಸಟ್ಟೆ ಅಡಿತು ಏಳುಂಬುವೀರ್ಗೆ ಹದ್ದಿನ ಹಾಗೆ ರೆಕ್ಕೆ ಬಡಿದು ಹೇಳುವಿರಿ ನೀವು ಓಡಿನಾಲೂ ಕಳೆಯಿತು ಹೋಗ ಮಾಟೀರ್ಗೆ ನಡೆದಾಲೂ ಸೋಂದು ಹೋಗ ಮಾಟೀರ್ಗೆ ನೀವು ಓಡಿದರು ದಣಿಯುವುದಿಲ್ಲ ನಡೆದರನ್ನು ದಣಿದು ಕರ್ತರುಗಳೋಡಿ ಇರಂದೆ ಕರ್ತರು ನಿಮ್ಮೊಂದಿಗೆ ಇದ್ದು ಉಂಗಳ ತಲೆಯೇ ಉಯ್ಯತ್ತೆ ನಿಮ್ಮ ತಲೆಯನ್ನು ಎತ್ತಿ ತಮ್ಮಡಿಯ ಮಹಿಮೆಯೇ ಉಂಗಳಕ್ಕೆ ಕೊಡುತ್ತೆ ತಮ್ಮ ಮಹಿಮೆಯನ್ನು ನಿಮಗೆ ಕೊಡುತ್ತೆ ರಾಜಾಕಳೋಡಿ ನಿರ್ಕ ಸೈವಾರಾ ಹೇಳನಿರಪ್ಪಮ್ಮ ಹಾಲೆಲೂಯಾ